ಎಲ್ಲರೂ ಕೂಡ ನಿಮ್ ನಿಮ್ ಮೈಕ್ ನ ಮ್ಯೂಟ್ ಮಾಡಿ. ಸೊ ಸ್ಟೂಡೆಂಟ್ಸ್, ಇವತ್ತು ನಾವು ಈ ಅಭ್ಯಾಸ 1.3 ನೋಡೋಣ. ಈ ಕೆಳಗಿನ ಸಮಾನಾಂತರ ಶ್ರೇಣಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಓಕೆನಾ? ಸೊ ನಾವು ಇಲ್ಲಿ ಡೈರೆಕ್ಟ್ ಆಗಿ ಫಾರ್ಮುಲಾಸ್ ಅನ್ನ ಪುಟ್ ಮಾಡಿ ನಾವು ಏನ್ ಮಾಡ್ಬೇಕಂದ್ರೆ ಈ ಒಂದು ಮೊತ್ತನ ಕಂಡುಹಿಡಿಬೇಕು. ನೋಡಿ, ಇದರಲ್ಲಿ ಮೊದಲನೇ ಕ್ವಶನ್ ಏನಿದೆ. ಸೊ ಮೊದಲನೇ ಕ್ವಶನ್ ಏನಿದೆ ಅಪ್ಪ ಅಂದ್ರೆ, ಕ್ವಶನ್ ನಂಬರ್ 1, 2, 7, 12, --- ರ 10 ಪದಗಳ ಮೊತ್ತ ಕಂಡುಹಿಡಿ ಅಂತ ಹೇಳ್ತಾರೆ. ಓಕೆ, 10 ಪದಗಳವರೆಗಿನ ಮೊತ್ತ ಕಂಡುಹಿಡಿ ಅಂತ ಹೇಳ್ತಾನೆ. ಸೊ ಇಲ್ಲಿ ನಾವು ಇದನ್ನ ಯಾವ ರೀತಿ ಮಾಡ್ಬೇಕು ಅಂದ್ರೆ, ನೋಡಿ ಇಲ್ಲಿ ಮೊದಲನೇ ಪದ ಏನ್ ಕೊಟ್ಟಿದ್ದಾರೆ, ಮೊದಲನೇ ಪದ ಎ ಇದೆ. ಎ ಎಷ್ಟಾಗಿದೆ? 2 ಇದೆ. ಮತ್ತೆ ಸಾಮಾನ್ಯ ವ್ಯತ್ಯಾಸ ಡಿ ಏನಾಗಿದೆ? a2 - a1. ನೋಡಿ, a2 ಏನಾಗಿದೆ? 7 - 2 = ನಮ್ಗೆ ಏನ್ ಬರುತ್ತೆ? 5 ಬರುತ್ತೆ. ಅದೇನಾಗಿದೆ ನಮ್ಗೆ? ಇದು ಸಾಮಾನ್ಯ ವ್ಯತ್ಯಾಸ 5. ನಾವು ಎಷ್ಟು ಪದಗಳ ವರೆಗಿನ ಮೊತ್ತ ಕಂಡುಹಿಡಿಬೇಕು ಅಂದ್ರೆ, ನಾವು ಎನ್ ಅಂದ್ರೆ 10 ಪದಗಳ ವರೆಗಿನ ಮೊತ್ತನ ಕಂಡುಹಿಡಿಬೇಕು. ನೋಡಿ, ಇದು 3 ಡಾಟಾ ಮೊದಲು ಬರ್ಕೋಬೇಕು ನಾವು. ಓಕೆ, ಸೊ ಇದು ಸೊಲ್ಯೂಷನ್ ಇರುತ್ತೆ. ಸೊ ಇವಾಗ ನಾವು ಫಾರ್ಮುಲಾ ಗೊತ್ತಿದೆ ನಮ್ಗೆ. ಸೊ ಫಾರ್ಮುಲಾ ಏನಾಗಿದೆ ನಮ್ಗೆ? SN = (n/2) ((2a+n-1)(d). ಸೊ ಇದು ಫಾರ್ಮುಲಾ ಇದೆ. ಓಕೆ, ನೋಡಿ ಇಲ್ಲಿ ಎನ್ ಅಂದ್ರೆ ಏನು? ಎನ್ ಅಂದ್ರೆ 10. ಓಕೆ, ಸೊ 10 ÷ 2 (2)(1st) ಟರ್ಮ್ ಏನಾಗಿದೆ? 2 ಇದೆ, ಮೊದಲನೇ ಪದ. ಮತ್ತೆ ಎನ್ ಅಂದ್ರೆ ಏನು? 10 - 1. ಡಿ ಎಷ್ಟಾಗಿದೆ ನಮ್ಗೆ? 5 ಇದೆ. ಓಕೆ, ಸಾಮಾನ್ಯ ವ್ಯತ್ಯಾಸ. ನೋಡಿ ಇದನ್ನ ಸಿಂಪ್ಲಿಫೈ ಮಾಡಿ ಎಷ್ಟಾಗುತ್ತೆ ನೋಡಿ, 10 / 2 ಏನಾಗುತ್ತೆ ನಮ್ಗೆ? 5 ಆಗುತ್ತೆ. 2 × 2 = 4, 9 - 1 × 5. ಸೊ S10 = 5, 4, 9, 45. ಸೊ S10 = 5, 45, 49. S10 = ನೋಡಿ ಇದರ ಆನ್ಸರ್ ಬಂದ್ಬಿಟ್ಟು ನಿಮ್ಗೆ 245. ಕರೆಕ್ಟಾ? ಸೊ ಸ್ಟೂಡೆಂಟ್ಸ್, SN ಅಂದ್ರೆ ಮೊದಲ 10 ಪದಗಳಿನ ವರೆಗಿನ ಮೊತ್ತ ಎಷ್ಟಾಗಿದೆ? 245 ಆಗಿದೆ. ಸೊ ಇವಾಗ ನಾವು ಇದೇ ರೀತಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಾವು ನೆಕ್ಸ್ಟ್ ಪ್ರಾಬ್ಲಮ್ಸ್ ನೋಡೋಣ. ಓಕೆ, ಸೊ ಇಲ್ಲಿ ಓಕೆ, ಸೊ ಇದು ಅರ್ಥ ಆಯ್ತಾ? ಹಾ ಸರ್, ಅರ್ಥ ಆಯ್ತು. ಸೊ ಈ ಪ್ರಾಬ್ಲಮ್ ಅರ್ಥ ಆಯ್ತಾ? ಸೊ ಮೊದಲ ಹೊರಗಿನ ಮೊತ್ತ ಎಷ್ಟಾಯ್ತು? 245. ಓಕೆ, ಓಕೆ ಸರ್. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಮಾಡೋಣ. ನೆಕ್ಸ್ಟ್ ಪ್ರಾಬ್ಲಮ್ ಏನಾಗಿದೆ, ಎರಡನೇ ಪ್ರಾಬ್ಲಮ್? ಸೊ ಏನ್ ಕೊಟ್ಟಿದ್ದಾರೆ? -37, -33, -29, --. ಇಲ್ಲಿ ಏನ್ ಕೇಳ್ತಾ ಇದ್ದಾನೆ? 12 ಪದಗಳ ವರೆಗಿನ ಮೊತ್ತ ಕೇಳ್ತಾ ಇದ್ದೇನೆ. ಓಕೆ, ಸೊ ಇದನ್ನ ನಾವು ಇವಾಗ ಕ್ಯಾಲ್ಕುಲೇಟ್ ಮಾಡ್ಬೇಕು.
ನೋಡಿ ಇದು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀರಾ ನೀವು ಸೊ ಮೊದಲು ನಮ್ಗೆ ಫಾರ್ಮುಲಾ ಏನಾಗಿದೆ ಎ ಕೊಟ್ಟಿದ್ದಾರೆ ಹೌದಾ ಎ ಏನ್ ಕೊಟ್ಟಿದ್ದಾರೆ ನಮ್ಗೆ ಮೊದಲನೇ ಪದ ಕೊಟ್ಟಿದ್ದಾರೆ ಮೊದಲನೇ ಪದ ಏನಾಗಿದೆ ಎ ಇಸ್ ಈಕ್ವಲ್ಸ್ ಟು ಮೈನಸ್ 37 ಕಾಮಾ ಡಿ ನ ಕಂಡುಹಿಡಿಬೇಕು ಡಿ ಅಂದ್ರೆ ಎರಡನೇ ಪದ ಮೈನಸ್ ಮೊದಲನೇ ಪದ ಎರಡನೇ ಪದ ಏನಾಗಿದೆ ಮೈನಸ್ 33 ಮೈನಸ್ ಇರುತ್ತೆ ಮೈನಸ್ ಏನಾಗಿದೆ ಮೊದಲನೇ ಪದ ಸೊ ದಿಸ್ ಇಸ್ ಈಕ್ವಲ್ಸ್ ಟು ಮೈನಸ್ 33 ಪ್ಲಸ್ 37 ಇಸ್ ಈಕ್ವಲ್ಸ್ ಟು ಎಷ್ಟಾಗುತ್ತೆ ನಮ್ಗೆ 4 ಆಗುತ್ತೆ ಹೌದಾ ಸೊ ಡಿ ಇಸ್ ಈಕ್ವಲ್ಸ್ ಟು ಎಷ್ಟಾಯ್ತು ಡಿ ಇಸ್ ಈಕ್ವಲ್ಸ್ ಟು ನಮ್ಗೆ ಸಾಮಾನ್ಯ ವ್ಯತ್ಯಾಸ 4 ಬಂತು ಮೊದಲನೇ ಪದ ಏನಾಗಿದೆ ಮೈನಸ್ 37 ಆಗಿದೆ ಸೊ ಇಲ್ಲಿ ಎನ್ ವ್ಯಾಲ್ಯೂ ಕೊಟ್ಟಿದ್ದಾನೆ ಎನ್ ವ್ಯಾಲ್ಯೂ ಅಂದ್ರೆ ಎಷ್ಟು ಎನ್ ಕೊಟ್ಟಿದ್ದಾನೆ ಎಷ್ಟು ಕೊಟ್ಟಿದ್ದಾನೆ 12 ಪದಗಳ ಮೊತ್ತನ ಕಂಡುಹಿಡಿಬೇಕು ಓಕೆ ಸೊ ಇವಾಗ ಸೊಲ್ಯೂಷನ್ ಎಲ್ಲಾನು ಕೊಟ್ಟಿದ್ಮೇಲೆ ನಮಗೆ ಏನ್ ಮಾಡಬೇಕು ನಾವು ಈಸಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕು ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಎನ್ ಡಿವೈಡ್ ಬೈ ಟು 2a ಪ್ಲಸ್ ಎನ್ ಮೈನಸ್ 1 ಇಂಟು ಡಿ ಇದೆ ಸೊ ಎಸ್ ಎನ್ ಇಸ್ ಈಕ್ವಲ್ಸ್ ಟು ನೋಡಿ ಎನ್ ಅಂದ್ರೆ ಎಷ್ಟು ವ್ಯಾಲ್ಯೂ 12 ಎನ್ ಅಂದ್ರೆ 12 12 ಡಿವೈಡ್ ಬೈ 2 ಇಸ್ ಈಕ್ವಲ್ಸ್ ಟು 2a ಮೊದಲನೇ ಪದ ಏನಾಗಿದೆ ನಮಗೆ 37 ಇದೆ ಪ್ಲಸ್ ಎನ್ ಅಂದ್ರೆ 12 ಮೈನಸ್ 1 ಡಿ ಅಂದ್ರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಎಷ್ಟಾಗಿದೆ 4 ಆಗಿದೆ ಸೊ ಎಸ್ 12 ಇಸ್ ಈಕ್ವಲ್ಸ್ ಟು ನೋಡಿ ಇಲ್ಲಿ ಏನಾಗುತ್ತೆ 1 2 1 2 11 6 6 ಬರುತ್ತಾ ರೈಟ್ ನೆಕ್ಸ್ಟ್ 37 ಇಂಟು 2 37 ಇಂಟು 2 ಎಷ್ಟಾಗುತ್ತೆ 74 ಮೈನಸ್ 74 ಮೈನಸ್ 74 ಪ್ಲಸ್ 12 ಮೈನಸ್ 1 13 11 ಇಂಟು ಸಾರಿ 13 ಅಲ್ಲ 12 ಮೈನಸ್ 1 11 ಓಕೆ ಸೊ ಇವಾಗ ಮೈನಸ್ 74 ಪ್ಲಸ್ 44 ಇಂಟು ದಿ ಬ್ರಾಕೆಟ್ ಎಷ್ಟಲ್ಲೂ ಇಸ್ ಈಕ್ವಲ್ಸ್ ಟು 6 ಇಂಟು ನೋಡಿ ಇಲ್ಲಿ ಏನಾಗುತ್ತೆ ನಮ್ಗೆ ವ್ಯಾಲ್ಯೂ ಎಷ್ಟಾಗುತ್ತೆ ಚೆಕ್ ಮಾಡಿ 30 ಸರ್ ಮೈನಸ್ ಮೈನಸ್ 74 ಮೈನಸ್ 30 ಸೊ ಎಷ್ಟಲ್ಲೂ ಇಸ್ ಈಕ್ವಲ್ಸ್ ಟು ಇವಾಗ ಎಷ್ಟಾಗುತ್ತೆ ಫೈನಲ್ ಆಗಿ ಆನ್ಸರ್ ಇದು ಬಂದ್ಬಿಟ್ಟು ನಿಮ್ಗೆ 180 ಸೊ ದಿಸ್ ಇಸ್ ಯುವರ್ ಆನ್ಸರ್ ಓಕೆ ಮೈನಸ್ 80 ಓಕೆನಾ ಎಲ್ರಿಗೂ ಅರ್ಥ ಆಯ್ತಾ ಸೊ ಯಾವ ಪ್ರತಿಯೊಂದು ಸ್ಟೆಪ್ ನಲ್ಲಿ ಕೂಡ ನೋಡಿ ನಿಮ್ಗೆ ಪ್ರತಿಯೊಂದು ಸ್ಟೆಪ್ ಕೂಡ ಯಾವ್ದು ಯಾರಿಗಾದ್ರೂ ಸ್ಟೆಪ್ ಅರ್ಥ ಆಗಿಲ್ಲ ಅಂದ್ರೆ ಕೇಳಿ ಓಕೆನಾ ಸೊ ಡೌಟ್ಸ್ ಇದ್ರೆ ನಿಮ್ಗೆ ಕಡೆವರೆಗೂ ಡೌಟ್ಸ್ ಹಾಗೆ ಉಳಿಯುತ್ತೆ ಎಲ್ರು ಕೂಡ ನೀವು ಡೌಟ್ಸ್ ಕೇಳ್ಬೇಕು ಅದೇ ರೀತಿ ನಾವು ಮೂರನೇ ಪ್ರಾಬ್ಲಮ್ ನೋಡೋಣ ಮೂರನೇ ಪ್ರಾಬ್ಲಮ್ ಏನಾಗಿದೆ ಅಂತೇಳಿ ಸೊ ನೀವು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದಾರ ಅನ್ಕೋತೀನಿ ಮನೆಯಲ್ಲಿ ಮುಂಚೆನೆ ಸೊ ಇನ್ನು ಕೂಡ ನೀವು ನೋಡಿ ಎಕ್ಸಾಮ್ ನಲ್ಲಿ ನೀವು ಯಾವ ರೀತಿ ಪ್ರಿಪರೇಷನ್ ಆಗ್ಬೇಕಂದ್ರೆ ನೀವು ಕ್ವಶನ್ ನೋಡಿದ ತಕ್ಷಣ ಆನ್ಸರ್ ನಿಮ್ಗೆ ಇದೇ ಬರುತ್ತೆ ಅಂತೇಳಿ ನಿಮ್ಗೆ ಗೊತ್ತಾಗ್ಬೇಕು ಅಷ್ಟು ನೀವು ಪ್ರಾಕ್ಟೀಸ್ ಮಾಡ್ಬೇಕು ಒಂದು ಮ್ಯಾಥ್ಸ್ ಮಿನಿಮಮ್ ನೀವು 4 ಟೈಮ್ಸ್ ರಿವಿಷನ್ ಆಗ್ಬೇಕು ಓಕೆ 4 ಟೈಮ್ಸ್ ಏನಾಗ್ಬೇಕು ನಿಮ್ಗೆ ರಿವಿಷನ್ ಆಗ್ಬೇಕು ಒಂದ್ಸರ್ತಿ ಕಂಪ್ಲೀಟ್ ಬುಕ್ ನ ಸ್ಟಡಿ ಮಾಡ್ಬೇಕು ಅದಾದ್ಮೇಲೆ ಎರಡನೇ ಸರ್ತಿ ನೀವು ಕಂಪ್ಲೀಟ್ ಬುಕ್ ನ ಸ್ಟಡಿ ಮಾಡ್ಬೇಕು ಮೂರನೇ ಸರ್ತಿ ನೀವು ಕಂಪ್ಲೀಟ್ ಬುಕ್ ನ ಪ್ರಾಕ್ಟೀಸ್ ಮಾಡ್ಬೇಕು ಮತ್ತೆ ಅದೇ ರೀತಿ ಮಿನಿಮಮ್ 4 ಸರ್ತಿ ಅಂದ್ರೆ ಮಿನಿಮಮ್ ಎಷ್ಟು ಸಾಧ್ಯ ಆಗುತ್ತೆ 5-7 ಟೈಮ್ಸ್ ಆದ್ರೂ ಕೂಡ ಚೆನ್ನಾಗಿರುತ್ತೆ ನೋಡಿ ನೀವು ಒಂದು ಸರ್ತಿ ನೀವು ಮಾಡಿದ್ರೆ ನೀವು ಜಸ್ಟ್ ನಿಮ್ಗೆ ಅರ್ಥ ಆಗುತ್ತೆ ಓಕೆ ಏನು ಅರ್ಥ ಆಗಲ್ಲ ಆ ಅರ್ಥ ಆಗ್ಲಿ ಆಗದೇ ಇರೋದು ಏನಾಗುತ್ತೆ ಎರಡನೇ ಸರ್ತಿ ಮಾಡ್ತಿರಲ್ಲ ಅವಾಗ ಸ್ವಲ್ಪ ಅರ್ಥ ಆಗುತ್ತೆ ಮೂರನೇ ಸರ್ತಿ ಮಾಡಿದಾಗ ಏನಾಗುತ್ತೆ ನಿಮ್ಗೆ ಹಾ ಅಪ್ಪ ಇದು ಇದೇ ರೀತಿ ಮಾಡ್ಬೇಕಂತ ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಆಗುತ್ತೆ ಯಾವಾಗ ಮೂರನೇ ಸರ್ತಿ ನೀವು ಪ್ರಾಕ್ಟೀಸ್ ಮಾಡಿದಾಗ ಸೊ 4 ಸರ್ತಿ ಮಾಡಿದಾಗ ನಿಮ್ಗೆ ಏನಾಗುತ್ತೆ ಸ್ವಲ್ಪ ನೆನಪುಗಳಿರುತ್ತೆ 5ನೇ ಸರ್ತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಜಾಸ್ತಿ ನೆನಪಿರುತ್ತೆ 7ನೇ ಸರ್ತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಆನ್ಸರ್ ನೆನಪಿರುತ್ತೆ ಓಕೆ ನೋಡಿ ಯಾವಾಗ ಅಂದ್ರೆ ಯಾವಾಗ ಕ್ವಶನ್ ಕೊಟ್ಟಿರ್ತಾರಲ್ಲ ಅವಾಗ ಅವಾಗ ಯಾವಾಗ ನೀವು ಆನ್ಸರ್ ನೀವು ಮಾಡ್ಲಿಕ್ಕೆ ರೆಡಿ ಇರ್ತಿರಲ್ಲ ಅಲ್ಲಿವರೆಗೂ ನೀವು ಪ್ರಾಕ್ಟೀಸ್ ಮಾಡ್ಬೇಕು ನೋಡಿ ಇದರಲ್ಲಿ ನಿಮ್ಗೆ ಮೋಸ್ಟ್ ಸ್ಕೋರಿಂಗ್ ಸಬ್ಜೆಕ್ಟ್ ಅಂದ್ರೆ ನಿಮ್ಗೆ ಮ್ಯಾಥ್ಸ್ ಓಕೆ ಮ್ಯಾಥ್ಸ್ ನಲ್ಲಿ ಏನಿದೆ ಅಂದ್ರೆ ಮಾರ್ಕ್ಸ್ ನ ಕಟ್ ಮಾಡೋದಿಲ್ಲ ಮಾರ್ಕ್ಸ್ ಏನ್ ಮಾಡ್ತಾರೆ ಕಟ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ ಓಕೆ
ಸೊ ಬೇರೆ ಸಬ್ಜೆಕ್ಟ್ ತಗೊಳ್ಳಿ ನೀವು, ಯಾವುದೇ ಒಂದು ಇಂಗ್ಲಿಷ್ ತಗೊಂಡಿರ್ಬೋದು ಅಥವಾ ನೀವು ಸೋಷಿಯಲ್ ತಗೊಳ್ಳಿ, ಸೈನ್ಸ್ ತಗೊಳ್ಳಿ, ಅಲ್ಲಿ ಏನಿರುತ್ತೆ ಫಿಗರ್ಸ್ ಇರುತ್ತೆ ಅದು ಇದಿರುತ್ತೆ, ಸಿಕ್ಕಾಪಟ್ಟೆ ಏನಿರುತ್ತೆ, ನಿಮಗೆ ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ. ಆದರೆ ಇಲ್ಲಿ ಏನಾಗುತ್ತೆ ನಿಮ್ಗೆ ಏನಿದೆ ಅಂದ್ರೆ ಮಾರ್ಕ್ಸ್ ಕಟ್ ಮಾಡ್ಲಿಕ್ಕೆ ಚಾನ್ಸ್ ಇರೋದಿಲ್ಲ. ಓಕೆ, ಸೊ ಅದಕ್ಕೆ ಏನಾಗಿದೆ ಅಲ್ಲ, ನೀವು ಮ್ಯಾಥ್ಸ್ ನಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಬಹುದು. ಓಕೆ, ಸೊ ನಾವು ನಿಮ್ಗೆ ಮೂರನೇ ಕ್ವಶನ್ ನೋಡೋಣ. ಇವಾಗ ಮೂರನೇ ಕ್ವಶನ್ ಏನಿದೆ ನೋಡಿ, ಮೂರನೇ ಕ್ವಶನ್ 0.6, 1.7, 2.8 ರ 100 ಪದಗಳವರೆಗಿನ ಮೊತ್ತ ಕಂಡಿಡಿಯಿರಿ ಅಂತ ಹೇಳ್ತಾನೆ. ಓಕೆ ನೋಡಿ, ಇಲ್ಲಿ ಮೊದಲ ಪದ ಏನಾಗಿದೆ, ಎ ಇಸ್ ಈಕ್ವಲ್ ಟು 0.6 ಇದೆ, ಡಿ ಇಸ್ ಈಕ್ವಲ್ಸ್ ಟು, ನಾವು ಕಾಮನ್ ಡಿಫ್ರೆನ್ಸ್ ತೆಗಿಬೇಕು. ಇಲ್ಲಿ ಕಾಮನ್ ಡಿಫ್ರೆನ್ಸ್ ಯಾವ ರೀತಿ ಕರಿ ಕಾಮನ್ ಡಿಫ್ರೆನ್ಸ್ ಯಾವ ರೀತಿ ಕಂಡು ಹಿಡಿತೀರಾ ನೋಡಿ, ಕಾಮನ್ ಡಿಫ್ರೆನ್ಸ್ A2 - A1 ಇಸ್ ಈಕ್ವಲ್ಸ್ ಟು, A2 ಏನಾಗಿದೆ 1.7 - 0.6 ಇಸ್ ಈಕ್ವಲ್ಸ್ ಟು 1.1, ಡಿ ಇಸ್ ಈಕ್ವಲ್ಸ್ ಟು 1.1 ಆಗುತ್ತೆ ಕಾಮನ್ ಡಿಫ್ರೆನ್ಸ್. ಓಕೆ, ಸೊ ಫಸ್ಟ್ ಟರ್ಮ್ ಕೊಟ್ಟಿದ್ದಾರೆ, ಕಾಮನ್ ಡಿಫ್ರೆನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನ್ ಬೇಕು ನಮ್ಗೆ, ಏನ್ ವ್ಯಾಲ್ಯೂ ಗೊತ್ತಿದೆ ನಮ್ಗೆ, ಏನಿದೆ ಏನ್ ವ್ಯಾಲ್ಯೂ 100 ಇದೆ, ಹೌದಾ? ಸೊ ಇವಾಗ ನಾವು ಸೊಲ್ಯೂಷನ್ ಮಾಡೋಣ. ನಿಮ್ಗೆ ಸೊಲ್ಯೂಷನ್ ಅಲ್ಲಿ ಫಸ್ಟ್ ಏನ್ ಬರಿಬೇಕಪ್ಪ ಅಂದ್ರೆ ಫಾರ್ಮುಲಾ ಬರಿಬೇಕು. ಏನ್ ಬರೀತೀರ, n/(2a + n-1)(d). ಸೊ ಎಸ್, ನಾವು ಎಷ್ಟನೇ ಪದ ಕಂಡುಹಿಡಿಬೇಕು, ಮತ್ತ 100ನೇ ಮೊತ್ತ ಕಂಡುಹಿಡಿಬೇಕು. ಓಕೆ, ಸೊ n = 100/2. 2 × ಮೊದಲನೇ ಪದ ಏನಾಗಿದೆ 0.6 ಇದೆ. ಸೊ ಇದನ್ನ ಎರಡೂನು ನೋಡಿ, ಇಲ್ಲೇ ನೀವು ಜಾಸ್ತಿ ಮಿಸ್ಟೇಕ್ ಮಾಡೋದು, ಇಲ್ಲಿ ಇದು ಎರಡೂನು ಮಲ್ಟಿಪ್ಲಿಕೇಶನ್ ಇದೆ ಅಂತ ಅರ್ಥ, ನೀವು ಬ್ರಾಕೆಟ್ ಹಾಕೊಂಡ್ಬಿಡಿ. ಸೊ ಅದೇ ರೀತಿ ಎನ್ ಅಂದ್ರೆ 100 - 1 × d, d ಎಷ್ಟಿದೆ ನಮ್ಗೆ 1.1 ಇದೆ. ಇನ್ ನೋಡಿ, ಇವೆರಡಕ್ಕೂ ಏನಿರುತ್ತೆ ಮಲ್ಟಿಪ್ಲಿಕೇಶನ್ ಇರುತ್ತೆ, ಇದೆರಡು ಮಲ್ಟಿಪ್ಲಿಕೇಶನ್ ಪ್ಲಸ್ ಇದೆರಡು ಮಲ್ಟಿಪ್ಲಿಕೇಶನ್. ಸೊ ಎಸ್, 100 = 100/2. ನೋಡಿ, 0.6 × 2 ಎಷ್ಟಾಗುತ್ತೆ, 1.2 ಪ್ಲಸ್ ಇಲ್ಲಿ ನೋಡಿ 100 - 1 = 99 × 11, 1.1. ಸೊ ಎಸ್, 100 = ನೋಡಿ, ಬೇಕಾದ್ರೆ ನೀವು ಇಲ್ಲಿ ನೀವು ಏನ್ ಮಾಡಬಹುದು, ಏನಾಗುತ್ತೆ ಅದು 50 ಆಗುತ್ತೆ, ಹೌದಾ? ಸೊ ಇದು 1.1 ಅದೇ ರೀತಿ ಇಡಿ ನೋಡಿ. ಇವಾಗ 99 × ಎಷ್ಟು, 1.1 ಎಷ್ಟಾಗುತ್ತೆ ನೋಡಿ, ಒಂದ್ಸತಿ ವೆರಿಫೈ ಮಾಡ್ಕೊಳ್ಳಿ. 108.9, ಹೌದಾ? ಹೌದು ಸರ್. ಓಕೆ, ಸೊ ಎಸ್, 100 = 50 × (ದಿ ಬ್ರಾಕೆಟ್) ಇದೆರಡನ್ನ ಕೂಡಿ ಎಷ್ಟಾಗುತ್ತೆ, ಕೂಡಿಸಿ 110.1. ಇವಾಗ ನೀವು ಇದನ್ನ ಗುಣಾಕಾರ ಮಾಡಿ ಎಷ್ಟಾಗುತ್ತೆ, 5,505 ಸರ್, ಹೌದಾ? ಹೌದು ಸರ್. ಈ ರೀತಿ ಮಾಡಿದ್ರು. ಓಕೆ, ಸೊ ಇದು ಮಾಡಿದ್ರೆ ನಿಮ್ಗೆ ಎಷ್ಟಾಗುತ್ತೆ ನೋಡಿ, ಯಾರಾದ್ರೂ ಮಲ್ಟಿಪ್ಲಿಕೇಶನ್ ಏನು ಬಂದಿಲ್ಲ ಅಂದ್ರೆ ನೀವು ಈ ಕ್ಲಾಸ್ ಮುಗಿದ್ಮೇಗೆ ನನಗೆ ಕೇಳ್ಬಹುದು. ಸೊ ಆನ್ಸರ್ ಎಷ್ಟು ಬರುತ್ತೆ ಇಲ್ಲಿ, 550.5. ಸೊ ದಿಸ್ ಇಸ್ ಯುವರ್ ಆನ್ಸರ್. ಹಾ, ಪಾಯಿಂಟ್ ಎಷ್ಟು ಬರುತ್ತೆ, 5 ನೋಡಿ, ಒಂದ್ಸತಿ ವೆರಿಫೈ ಮಾಡ್ಕೊಳ್ಳಿ. 550.5 ಸರ್. ಒಂದ್ ಸೆಕೆಂಡ್, ನೋಡಿ ಎಕ್ಸಾಕ್ಟ್ ಇದೆ ಬರುತ್ತೆ ವ್ಯಾಲ್ಯೂ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು, ಆಮೇಲೆ ಬೇಕಾದ್ರೆ ನೀವು ಪ್ರಾಕ್ಟೀಸ್ ಮಾಡಿ.
ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಪ್ರಾಬ್ಲಮ್ ಏನಾಗಿದೆ ನಾಲ್ಕನೇ ಮೂರನೇ ಪ್ರಾಬ್ಲಮ್ ಇದು ಅರ್ಥ ಆಯ್ತಲ್ಲ ಸೊ ಅದು ಮೂರು ಪದಗಳ ಮೊತ್ತ ಏನಾಗಿದೆ 5505 ಆಗಿದೆ ನೆಕ್ಸ್ಟ್ ಬಂದ್ಬಿಟ್ಟು ಫೋರ್ತ್ ಪ್ರಾಬ್ಲಮ್ ನೋಡೋಣ ನಾವು ಫೋರ್ತ್ ಪ್ರಾಬ್ಲಮ್ ಏನಿದೆ ಫೋರ್ತ್ ಪ್ರಾಬ್ಲಮ್ ನಮ್ಗೆ ಏನ್ ಕೊಟ್ಟೆ ಚಾಲಿ 1/15 1/12 1/10 ಎಷ್ಟು 11 ಪದಗಳ ಮೊತ್ತ ಕಂಡಿಡಿ ಅಂತ ಹೇಳ್ತಾನೆ ಓಕೆ ನೋಡಿ ಇವಾಗ ಇಲ್ಲಿ ಮೊದಲನೇ ಪದ ಏನಾಗಿದೆ ಮೊದಲನೇ ಪದ ನಿಮ್ಗೆ 1/15 ಓಕೆ ಸೊ ಕಾಮನ್ ಡಿಫ್ರೆನ್ಸ್ ಎಷ್ಟಿದೆ ಇಲ್ಲಿ 1/12 -1/15 ನೋಡಿ ಇದನ್ನ ನೀವು ಲಸಾ ಎಲ್ಲ ತೆಗಿರಿ ಏನಾಗುತ್ತೆ 1/60 ಆಗುತ್ತೆ ರೈಟ್ ಹೌದಾ ಸರಿ ಸರ್ 60 ಓಕೆ ಸೊ ನೆಕ್ಸ್ಟ್ ನೆಕ್ಸ್ಟ್ ಫಾರ್ಮುಲಾ ಹಾಕಿ ಫಾರ್ಮುಲಾ ಸರ್ ಏನು ಫಾರ್ಮುಲಾ ಬರೀರಿ ಎಸ್ ಎನ್ ಇಸ್ ಈಕ್ವಲ್ಸ್ ಟು 11 ಪದಗಳ ನಾವು ಮತ್ತೆ ಕಂಡುಹಿಡಬೇಕು ಅದಕ್ಕೆ ನಾವು 11 ಅಂತ ಬರೀಬೇಕು 11/2 ಸೊ 2 × 1/15 ಮೊದಲ ಪದ ಸೊ ಎನ್ ಅಂದ್ರೆ 11 - 1 ಡಿ ಎಷ್ಟಾಗಿದೆ ನಮ್ಗೆ 1/60 ನೋಡಿ ಇದು ಸಿಂಪ್ಲಿಫೈ ಮಾಡಿ ಎಷ್ಟಾಗುತ್ತೆ 5.5 ಪೂರ ಆನ್ಸರ್ ಹೇಳ್ತಾ ಇದ್ದೀರಾ ಇಲ್ಲ ಸರ್ 11/2 ಇಂಟು ಇದು ಎಷ್ಟಾಗುತ್ತೆ 2 × 1 ನೋಡಿ 2 × 50 ಮಾಡ್ಬೇಕು ಸರ್ ಮಾಡಿ 2 × 10 ಬೇಗ ಆನ್ಸರ್ ಮಾಡಿ ನೋಡಿ ಇಲ್ಲಿ ಮಾಡಿ ಬೇಗ ಮಾಡಿಲ್ಲ ಆನ್ಸರ್ 11/2 ಇದು ಯಾವ ರೀತಿ ಮಾಡಬಹುದು ಎಷ್ಟು ಬರುತ್ತೆ ಲಸಾ ತೆಗ್ರಿ ಎಷ್ಟು ಬರುತ್ತೆ ನಿಮ್ಗೆ ಡಿವೈಜನ್ ಅಲ್ಲಿ 30 ಬರುತ್ತೆ ಮೇಲ್ಗಡೆ 9 ಬರುತ್ತೆ ಒಂದ್ಸತಿ ಚೆಕ್ ಮಾಡಿ ನೋಡಿ ಸೊ ದಿಸ್ ಇಸ್ ಈಕ್ವಲ್ಸ್ ಟು ಇದನ್ನ ನಾನು ಇಲ್ಲಿ ಏನಾದರೂ ಡಿವಿಷನ್ ಆಗುತ್ತೆ ನೋಡಿ ಸಿಂಪ್ಲಿಫಿಕೇಶನ್ ಮಾಡಿ ಇದು ಎಷ್ಟಾಗುತ್ತೆ 15 ಸರ್ ಇದು 15 ಆಗುತ್ತೆ ಮೇಲ್ಗಡೆ ಬರ ಸರ್ ಓಕೆ ಎಷ್ಟಾಗುತ್ತೆ ಹೇಳಿ ಛೇದ ಹೊಡೀರಿ 11 = 9 ಬ್ರಾಕೆಟ್ ವರ್ಸ್ ಹೇಳಿ ಇಲ್ಲೇ ಇದೆ ಅಲ್ಲ ಎಲ್ಲೋ 10 ಸರ್ 99/60 ಸರ್ 90 ಈ ರೀತಿನೂ ಬರ್ಕೋಬಹುದು ಹೌದಾ ಓಕೆ ಇದನ್ನ ಮಾಡಿ 33/20 ನೋಡಿ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಓಕೆ ಎಕ್ಸಾಮ್ ನಲ್ಲಿ ಸೊ ಲೇಟ್ ಮಾಡಬಾರ್ದು ಅಲ್ಲೇ ಕ್ರಾಸ್ ಮಲ್ಟಿಪ್ಲಿಕೇಷನ್ ಮಾಡ್ಬೋದು ಸರ್ ಹಾ ಯಾವಾಗಾದರೂ ಮಾಡ್ಬೋದು ನೋಡಿ ಆನ್ಸರ್ ಸೇಮ್ ಬರುತ್ತೆ ಈಜಿ ಆಗುತ್ತಲ್ಲ ಸರ್ ಅದು ಹಾ ಹಾ ನಿಮಗೆ ನೋಡಿ ಯಾವುದು ಮೆಥಡ್ ಕನ್ವೀನಿಯಂಟ್ ಇದೆ ಅದು ಮಾಡಬಹುದು ಓಕೆ ಹಾ ಸರ್ ಸೊ ಆನ್ಸರ್ ಮಾತ್ರ ನಿಮಗೆ 33/20 ಬರಬೇಕು ಓಕೆ ಓಕೆ ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ ಇದು ಅಪ್ ಟು ಫಸ್ಟ್ ಪ್ರಾಬ್ಲಮ್ ನಾವು 1.3 ನಲ್ಲಿ ಫಸ್ಟ್ ಪ್ರಾಬ್ಲಮ್ ಆಯ್ತು ಓಕೆ
ಸೊ ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ, ಇವುಗಳ ಮೊತ್ತವನ್ನು ಕಂಡಿಡ್ರಿ ಅಂತ ಹೇಳ್ತಾನೆ. ಇವುಗಳ ಮೊತ್ತವನ್ನು ಕಂಡಿಡೀರಿ. ಓಕೆ, ಸೊ ಯಾವಗಳ ಮೊತ್ತ ಕಂಡಿಡಬೇಕು ನಾವು? ಇಲ್ಲಿ ನೋಡಿ, ಫಸ್ಟ್ ಟರ್ಮ್ ಕೊಟ್ಟಿದ್ದಾನೆ, ಇದರಿಂದ ನಮಗೆ ಕಾಮನ್ ಡಿಫ್ರೆನ್ಸ್ ಬರುತ್ತೆ, ಮತ್ತೆ ನಮ್ಗೆ ಲಾಸ್ಟ್ ಟರ್ಮ್ ಕೊಟ್ಟಿದ್ದಾನೆ. ಓಕೆ, ಸೊ ಇವಾಗ ನಾವು ಡೈರೆಕ್ಟ್ ಆಗಿ ಈ ಒಂದು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಮಾಡ್ಬೋದು. ನೋಡಿ, ಯಾವಾಗ ನಮ್ಗೆ ಫಸ್ಟ್ ಟರ್ಮ್ ಮತ್ತೆ ಲಾಸ್ಟ್ ಟರ್ಮ್ ಕೊಟ್ಟಿರ್ತಾನಲ್ಲ, ಅವಾಗ ನಾವು ಯಾವ್ದು ಫಾರ್ಮುಲಾ ಯೂಸ್ ಮಾಡ್ಬೇಕು? ಎ ಪ್ಲಸ್ ಎಲ್. ಎಸ್, ಓಕೆ. ಎಸ್ ಎನ್ ಇಸ್ ಈಕ್ವಲ್ಸ್ ಟು ಎನ್ ಬೈ ಟು ಪ್ಲಸ್. ಓಕೆ, ಯಾಕಪ್ಪ ಅಂದ್ರೆ ನಾವು ಯೂಸ್ ಮಾಡಬಹುದು. ಓಕೆ, ಈ ಫಾರ್ಮುಲಾ ಕೂಡ ಹೌದು. ಓಕೆ, ಈ ಫಾರ್ಮುಲಾ ಕೂಡ ಯೂಸ್ ಮಾಡಬಹುದು, ಬಟ್ ಇದು ಮತ್ತೆ ಒಂದ್ ಎರಡ್ ಮೂರು ಸ್ಟೆಪ್ ಇನ್ಕ್ರೀಸ್ ಆಗುತ್ತೆ ಸಿಂಪ್ಲಿಫಿಕೇಶನ್. ಓಕೆ, ಸೊ ಯಾವಾಗ ಫಸ್ಟ್ ಟರ್ಮ್ ಮತ್ತೆ ಲಾಸ್ಟ್ ಟರ್ಮ್ ಕೊಟ್ಟಾಗ ನಾವು ಡೈರೆಕ್ಟ್ ಆಗಿ ಏನ್ ಮಾಡ್ಬೇಕು, ಈ ಒಂದು ಫಾರ್ಮುಲಾ ಯೂಸ್ ಮಾಡಿದ್ರೆ ನಿಮ್ಗೆ ಎಕ್ಸಾಮ್ ಅಲ್ಲಿ ಯೂಸ್ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಕೇಳಿಲ್ಲ ಇದೇ ನೀವು ಫಾರ್ಮುಲಾ ಯೂಸ್ ಮಾಡ್ಬೇಕಂತ ಅಂದಿಲ್ಲ ಅವರು. ಓಕೆ, ಯಾವ ಫಾರ್ಮುಲಾ ಕೂಡ ನೀವು ಎಕ್ಸಾಮ್ ನಲ್ಲಿ ಯೂಸ್ ಮಾಡಬಹುದು. ಆದ್ರೆ ಯಾವಾಗ ನಿಮ್ಗೆ ನೋಡ್ಬೇಕು, ಕ್ವಶನ್ ಅಲ್ಲಿ ಮೊದಲನೇ ಪದ ಕೊಟ್ಟಿದ್ದಾನೆ ಮತ್ತೆ ಲಾಸ್ಟ್ ಟರ್ಮ್ ಕೊಟ್ಟಿದ್ದಾನೆ, ನಮ್ಗೆ ಕಾಮನ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹಾಗಾದ್ರೆ ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ ಎಸ್ ಎನ್ ಫಾರ್ಮುಲಾ ಏನ್ ಮಾಡ್ಬೋದು ಯೂಸ್ ಮಾಡ್ಕೊಂಡು, ದಟ್ ಈಸ್ ಎನ್ ಬೈ ಟು ಇಂಟು ಎ ಪ್ಲಸ್ ಎಲ್ ನ ಯೂಸ್ ಮಾಡ್ಕೋಬೇಕು. ಓಕೆ, ಸೊ ಇವಾಗ ನೀವು ಸಾಲ್ವ್ ಮಾಡಿ ಏನಾಗುತ್ತೆ, ಈ ಒಂದು ಫಸ್ಟ್ ಪ್ರಾಬ್ಲಮ್ ನೋಡೋಣ. ಇವಾಗ ಫಸ್ಟ್ ಪ್ರಾಬ್ಲಮ್ ಏನಿದೆ, ಸೆವೆನ್ ಸೆವೆನ್ ಪ್ಲಸ್ ಟೆನ್ ಟೆನ್ ಬೈ ಟು ಪ್ಲಸ್ ಫೋರ್ಟೀನ್ ಫೋರ್ಟೀನ್ ಪ್ಲಸ್ ಡ್ಯಾಶ್ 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 ಪ್ಲಸ್ ಏಟಿ ಫೋರ್. ಹೌದಾ? ಸೊ ಇಲ್ಲಿ ಫಸ್ಟ್ ಟರ್ಮ್ ಏನಾಗಿದೆ, ಎ ಸೆವೆನ್ ಇದನ್ನ ಸಿಂಪ್ಲಿಫೈ ಮಾಡಿ ಏನಾಗುತ್ತೆ ನಿಮಗೆ, ಸೊ ಕಾಮನ್ ಡಿಫರೆನ್ಸ್ ಎಷ್ಟು ಬಂತು ನಮ್ಗೆ, 7/2 ಬಂತು. ಸೊ ಇವಾಗ ನಮ್ಗೆ ಏನ್ ಮಾಡ್ಬೇಕು, ಕ್ವಶನ್ ನಲ್ಲಿ ಏನ್ ಕೇಳ್ತಾ ಇದ್ರೆ 84 ಪದಗಳ ಮೊತ್ತವನ್ನ ಕೇಳ್ತಾ ಇದ್ದಾರೆ. ಹೌದಾ? ಸೊ ಎಲ್ ವ್ಯಾಲ್ಯೂ ಕೊಟ್ಟಿದ್ದಾರೆ ನಮ್ಗೆ. ಸೊ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಅಂದ್ರೆ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಎನ್ ಬೈ ಟು. ಹಾ, ಹೇಳಿ. ಹಾ, ಎನ್ ವ್ಯಾಲ್ಯೂ ಕಂಡಿಡಬೇಕು ನಾವಿಲ್ಲಿ. ಸೂತ್ರ ಹಾಕ್ಬೋದು ಸರ್ ಅದಕ್ಕೆ? ತಡಿ, ಕ್ವಶನ್ ಫಸ್ಟ್ ಏನ್ ಕೇಳಿದಾರೆ, ಇವುಗಳ ಮೊತ್ತ ಕಂಡುಹಿಡ್ರಿ ಅಂತ ಹೇಳಿದಾನಲ್ಲ. ಓಕೆ, ಮೊದಲು ನೀವು ಏನ್ ಮಾಡಿ, ಎನ್ ಸೂತ್ರ ಹಾಕಿ. ಎನ್ ಇಸ್ ಈಕ್ವಲ್ ಟು ಎನ್ ಮೈನಸ್ ಎನ್ ಇಸ್ ಈಕ್ವಲ್ ಟು ಸೆಕೆಂಡ್ ನಾವು ಮೊದಲು ಎನ್ ಇಸ್ ಈಕ್ವಲ್ ಟು ಹೇಳಿ, ಫಾರ್ಮುಲಾ ಏನಾಗಿದೆ, ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಟು ಡಿ. ಹೌದಾ? ಸೊ ಇಲ್ಲಿ ಏನ್ ಕೊಟ್ಟಿದ್ದಾನೆ, ಎಷ್ಟಿದೆ, ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ಪದ ಏನ್ ಕೊಟ್ಟಿದ್ದಾರೆ, 7 ಕೊಟ್ಟಿದ್ದಾರೆ ಪ್ಲಸ್ ಎನ್ ಅಂದ್ರೆ ಎನ್ ವ್ಯಾಲ್ಯೂ ಕಂಡಿಡಬೇಕು ನಾವು. ಕಾಮನ್ ಡಿಫ್ರೆನ್ಸ್ ಎಷ್ಟಿದೆ, 7/2 ಇದೆ. ಹೌದಾ? ಸೊ ಇದನ್ನ ಯಾವ ರೀತಿ ಸಿಂಪ್ಲಿಫೈ ಮಾಡ್ತೀರಾ ನೀವು? 7 ಈಸಿ ಕ್ವಾಲಿಟಿ ಆ ಕಡೆ ತಗೋಬೇಕು ಸರ್. ನೀವು ನೋಡಿ ಯಾವ ರೀತಿ ಸಿಂಪ್ಲಿಫೈ ಮಾಡಿ, ಫಸ್ಟ್ ಏನ್ ಮಾಡಿ, ಇದನ್ನ ಈ ಕಡೆ 84 ಮೈನಸ್ 7 ಈಸ್ ಈಕ್ವಲ್ಸ್ ಟು ಎನ್ ಮೈನಸ್ 1 ಇಂಟು 7/2. ಸೊ 84 ಮೈನಸ್ 7 ಎಷ್ಟಾಗುತ್ತೆ, 77 ಈಸ್ ಈಕ್ವಲ್ಸ್ ಟು ಎನ್ ಮೈನಸ್ 1. ಹೌದಾ? ಹಾ ಸರ್. ನೋಡಿ,
ಈ ಟರ್ಮ್ ಏನಿದಲ್ಲ ಇದು ಮೇಲ್ಗಡೆ ಹೋದ್ರೆ ಏನಾಗುತ್ತೆ ಮಲ್ಟಿಪ್ಲೈ ಟೂ ಆಗುತ್ತೆ ಇದು ಡಿವೈಡ್ ಬೈ ಸೆವೆನ್ ಆಗುತ್ತೆ ಸೊ ನಮ್ಗೆ 77 ಇಂಟು ಟೂ ಎಷ್ಟಾಗುತ್ತೆ 154 ಡಿವೈಡ್ ಬೈ ಸೆವೆನ್ ಇಸ್ ಈಕ್ವಲ್ಸ್ ಟು ಎನ್ ಮೈನಸ್ 1 ಆಗುತ್ತೆ ಸೊ ಇದನ್ನ ನಾವು ಇವಾಗ ಡಿವಿಜನ್ ಮಾಡಿ ಎಷ್ಟಾಗುತ್ತೆ 9 ಬರುತ್ತೆ ಟೋಟಲ್ 9 ಬರುತ್ತಾ ಹಾ ಸರ್ ಇಲ್ಲ 22 ಡಿವೈಡ್ ಆಗುತ್ತೆ 154 22 ಇಂದ ಡಿವೈಡ್ ಆಗುತ್ತೆ ಸೊ 22 ಇಸ್ ಈಕ್ವಲ್ಸ್ ಟು ಎನ್ ಮೈನಸ್ 1 ಸೊ ಇದು 1 ಈ ಕಡೆ ಬಂದ್ರೆ ಏನಾಗುತ್ತೆ 22 ಪ್ಲಸ್ 1 ಇಸ್ ಈಕ್ವಲ್ಸ್ ಟು ಎನ್ 22 ಸೊ ಎನ್ ಇಸ್ ಈಕ್ವಲ್ಸ್ ಟು 23 ಸೊ ಎನ್ ವ್ಯಾಲ್ಯೂ ಗೊತ್ತಾಯ್ತು ನಮಗೆ ಸೊ ಯಾವಾಗ ಎನ್ ವ್ಯಾಲ್ಯೂ ಗೊತ್ತಾಯ್ತೋ ಇವಾಗ ನಾವೇನ್ ಮಾಡ್ಬೇಕು ಎಸ್ ಎನ್ ಸೂತ್ರ ಎಸ್ ಎನ್ ಸೂತ್ರ ಸೂತ್ರ ಎಸ್ ಎನ್ ಎನ್ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಎನ್ ಮೈನಸ್ ಎನ್ ಬೈ ಟೂ ಎನ್ ಬೈ ಟೂ ಎ ಪ್ಲಸ್ ಎಲ್ ಹೌದಾ ಡೈರೆಕ್ಟ್ ಇದೆ ಹೆಚ್ಚಬೇಕು ಟು ಹೆಚ್ಚೋದು ಏನೋ ನೆಸೆಸಿಟಿ ಬಿಡಲ್ಲ ಯಾಕಂದ್ರೆ ನಮ್ಗೆ ಎನ್ ವ್ಯಾಲ್ಯೂ ಗೊತ್ತಾಗಿದೆ ಹೌದಾ ನೋಡಿ ಎನ್ ಅಂದ್ರೆ ಇದ್ರ ಅರ್ಥ ಏನೋ 23ನೇ ಪದ ಏನಾಗಿದೆ 23ನೇ ಪದ 84 ಆಗಿದೆ ಅಂತ ಅರ್ಥ ಹೌದಲ್ವಾ ನೆಕ್ಸ್ಟ್ ನೋಡಿ ಇವಾಗ ಇದು ಸೂತ್ರದಲ್ಲಿ ಹಾಕಿ ಏನಾಗುತ್ತೆ ಎಸ್ ಎನ್ ಅಂದ್ರೆ 23ನೇ ಪದ 23 ಇಸ್ ಈಕ್ವಲ್ಸ್ ಟು ಎನ್ ಇಸ್ 23 ಡಿವೈಡ್ ಬೈ 2 ಇಂಟು ಫಸ್ಟ್ ಟರ್ಮ್ ಇಸ್ 7 ಪ್ಲಸ್ ಲಾಸ್ಟ್ ಟರ್ಮ್ ಇಸ್ 84 ಹೌದಾ ಸೊ ಎಸ್ 23 ಇಸ್ ಈಕ್ವಲ್ಸ್ ಟು ನೋಡಿ 23 ಡಿವೈಡ್ ಬೈ 2 ಹೌದಾ 84 ಪ್ಲಸ್ 7 ಇಸ್ 91 ಸೊ 23 ಇಸ್ ಈಕ್ವಲ್ಸ್ ಟು ನೋಡಿ ಯಾವ ಇಲ್ಲಿ ಏನಾದರೂ ಕ್ಯಾನ್ಸಲ್ ಆಗುತ್ತಾ ಆಗಲ್ವಾ ಸೊ ಡೈರೆಕ್ಟ್ ಆಗಿ ನೀವು ಮಲ್ಟಿಪ್ಲೈ ಮಾಡಿ ಎಷ್ಟಾಗುತ್ತೆ 23 ಇಂಟು 9 ಒನ್ಸ್ 91 91 91 ಆಗುತ್ತಾ ಸರ್ ಓಕೆ ಸೊ ಇಷ್ಟೇ ನೀವು ಇದಲ್ಲ 21 ಇಂಟು 23 ಮಾಡಿ ಎಷ್ಟಾಗುತ್ತೆ ಇಪ್ಪತ್ಮೂರು ಇಂಟು 91 ಮಾಡಿ ಮೂರು ಡಿವೈಡ್ ಬೈ ಟೂ ಹೌದಾ ಓಕೆ ಡನ್ ಸೊ ಇಲ್ಲಿ ಯಾವ್ದೇ ನಿಮ್ಗೆ ನೋಡಿ ಲಾಸ್ಟ್ಗೆ 3 ಇದೆ 2 ಇಂದ ಹೋಗೋದಿಲ್ಲ ಓಕೆ ಡನ್ ಸೊ ಎಸ್ 23 ಇಸ್ ಈಕ್ವಲ್ಸ್ ಟು 2093 ಡಿವೈಡ್ ಬೈ 2 ಅಂತ ನಿಮ್ಮ ಆನ್ಸರ್ ಆಗುತ್ತೆ ಸೊ ನೆಕ್ಸ್ಟ್ ನೀವು ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ ನೆಕ್ಸ್ಟ್ ಪ್ರಾಬ್ಲಮ್ ಏನಾಗಿದೆ ನೆಕ್ಸ್ಟ್ ಪ್ರಾಬ್ಲಮ್ ಇದು ಮುಗಿತಲ್ಲ ಎಲ್ರಿಗೂ ಅರ್ಥ ಆಯ್ತಲ್ಲ ಓಕೆ ನೆಕ್ಸ್ಟ್ ಪ್ರಾಬ್ಲಮ್ ಬುಕ್ ಇದೆ ನಿಮ್ಮ ಹತ್ರ ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ 34 ಪ್ಲಸ್ 32 ಪ್ಲಸ್ 30 ಪ್ಲಸ್ 0.4 ಪ್ಲಸ್ 10 34 ಕಾಮಾ 32 ಕಾಮಾ ಪ್ಲಸ್ ಇದೆ ಹೌದಾ ಪ್ಲಸ್ ಇದೆ ಪ್ಲಸ್ ಡ್ಯಾಶ್ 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 ಮತ್ತ ಕೇಳಿದನಲ್ಲ ಅದಕ್ಕೆ ಪ್ಲಸ್ ಮಾಡಿದಾರೆ ಅವರು ಓಕೆ ಇಲ್ಲಿ ಫಸ್ಟ್ ಟರ್ಮ್ ಏನೇ ಆಗಿದೆ ಫಸ್ಟ್ ಟರ್ಮ್ ಎ ಇಸ್ ಈಕ್ವಲ್ಸ್ ಟು ಫಸ್ಟ್ ಟರ್ಮ್ ಇರುತ್ತೆ 34 ಸೊ ಕಾಮನ್ ಡಿಫರೆನ್ಸ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀರಾ ನೀವು 32 ಮೈನಸ್ 34 ಇಸ್ ಈಕ್ವಲ್ಸ್ ಟು ಮೈನಸ್ 2 ಸೊ ನೆಕ್ಸ್ಟ್ ನಮಗೆ ಲಾಸ್ಟ್ ಟರ್ಮ್ ಕೊಟ್ಟಿದ್ದಾರೆ ಎಲ್ ಇಸ್ ಈಕ್ವಲ್ಸ್ ಟು 10 ಕೊಟ್ಟಿದ್ದಾರೆ ಹೌದಾ 10 ಸೊ ಇಲ್ಲಿ ನಾವು ಮೊದಲು ಎನ್ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಬೇಕು ಎ ಎನ್ ಇಸ್ ಈಕ್ವಲ್ಸ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಎನ್ ಮೈನಸ್ 1 ಸೊ ಎನ್ ಇಸ್ ಈಕ್ವಲ್ಸ್ ಟು 34 ನೋಡಿ ಕೊಟ್ಟಿದ್ದಾರೆ ನಿಮ್ಗೆ ಎನ್ ಅಂದ್ರೆ ಎಷ್ಟು 10 ಕೊಟ್ಟಿದ್ದಾರೆ
34 plus n is 90. We have to calculate madbeku matte d minus 2 so idanna simplify madi enagutte 10 24 10 24 minus 34 is equals to n minus 1 into minus 2 so idu eshtu agutte 24 10 minus minus 24 agutta yes okay equal to the first n minus 1 idanna ikkada division adre divide by 2 so minus means cancel aitu 12 so idu eshtu agutte 12 is equals to n minus 1 so idu 1 ikkade bandre enagutte plus n 13 plus 1 is equals to n so n is equals to 13 so student namge n is equals to 13 bantu value hoda haudu sir so next en calculate madok now sn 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 calculate maadi mani ikkada side ig idtene idu so sn calculate maadi sn is equals to sn formula n by 2 plus a plus into a plus a plus n okay so ivaga s s 23 alla 13 alwa 13 oh s 13 is equals to 34 sir n n andre 13 ಹೇಳಿ n 13 is equal 13 divided by 2 ಫಸ್ಟ್ ಟರ್ಮ್ ಏನಾಗಿದೆ 34 34 ಲಾಸ್ಟ್ ಟರ್ಮ್ ಎಷ್ಟು ಆಗಿದೆ 10 10 ಇದೆ ಸೋ ಇದನ್ನ ಸಿಂಪ್ಲಿಫೈ ಮಾಡಿ ಸರ್ ಒನ್ ಸರ್ ಲಾಸ್ಟ್ ಆನ್ಸರ್ ಸರ್ ಹೇಳಿ 286 ಹಾ ಹೇಳಿ ಸಿಂಪ್ಲಿಫೈ ಮಾಡಿ 13 ಡಿವೈಡ್ ಬೈ 2 ಸೋ 13 ಡಿವೈಡ್ ಬೈ 2 ಎಷ್ಟು ಆಗುತ್ತೆ ಅದು ಕ್ಯಾನ್ಸಲ್ ಮಾಡಿ ಹೀಗೆ ಬರ್ಕೋತೀನಿ ಸೋ 34 plus 10 is 44 ಸೋ ಇಲ್ಲಿ ಕ್ಯಾನ್ಸಲ್ ಆಗುತ್ತಲ್ಲ 2 on 2 ಹಾ ಸರ್ ಅರ್ಥ ಆಯ್ತಲ್ಲ ಎಲ್ಲ ಸ್ಟೆಪ್ಸ್ ಕೂಡ ಎಲ್ರಿಗೂ ನೆಕ್ಸ್ಟ್ ಪ್ರಾಬ್ಲಮ್ ಮಾಡೋಣ ಸ್ಟೂಡೆಂಟ್ಸ್ ಮತ್ತೆ ಯಾರಿಗಾದ್ರೂ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ ನಿಮ್ಗೆ ಹಾ ಹೇಳಿ ನಿನ್ನೆ ಡೌಟ್ ಕಳಿಸಿದ್ರಲ್ಲ ಸರ್ ಅದು ಕ್ಲಿಯರ್ ಆಗಿದೆ ಕ್ಲಿಯರ್ ಆಗಿದೆ ಕಳಿಸ್ತೀನಿ ಆಗಿದೆ ಸರ್ ಅದು ಹಾ ಮಾಡಿದೆ ಮಾಡಿದೆ ಹಾ ಸರ್ ಕಳಿಸ್ತೀನಿ ನಾನು ನಮಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ ಸೊಲ್ಯೂಷನ್ ಆಗಿದೆ ಬೇಕಾದ್ರೆ ಕಳಿಸ್ತೀನಿ ಚೆಕ್ ಮಾಡ್ಕೊಳ್ಳಿ ಹಾ ಸರ್ ವಾಟ್ಸಪ್ ಗೆ ಮೆಸೇಜ್ ಮಾಡ್ತೀನಿ ಓಕೆ ಸೋ ಸ್ಟೂಡೆಂಟ್ಸ್ ನೆಕ್ಸ್ಟ್ ಪ್ರಾಬ್ಲಮ್ ಏನಾಗಿದೆ ಎಲ್ಲರೂ ಕೂಡ ಚೆಕ್ ಮಾಡೋಣ ನೋಡಿ ನೆಕ್ಸ್ಟ್ ಪ್ರಾಬ್ಲಮ್ ಏನಾಗಿದೆ ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ ನೆಕ್ಸ್ಟ್ ಪ್ರಾಬ್ಲಮ್ ಸರ್ ಒಂದು ಮಾಡ್ತೀವಿ ಬಿಡಿ ಸರ್ ಯಾವ್ದು ಮಾಡ್ತೀರಾ ಈಸಿ ಇದೆಯಾ ಹಾ ಮಾಡ್ತೀವಿ ಸರ್ ಓಕೆ ಹಾ ಸರ್ ಮಾಡ್ತೀರಾ ನೆಕ್ಸ್ಟ್ ಮಾಡೋಣ ಹಾ ಸರ್ ಹಾ ಸರ್ ಸಮಾನಾಂತರ ಶ್ರೇಣಿಯ ಸೋ ನಿನ್ನೆ ನೀವು ಒಂದು ವಿನಾಯಕ್ ಒಂದು ಪ್ರಾಬ್ಲಮ್ ಕಳಿಸಿದ್ದ ಸೋ ಅದನ್ನ ನೋಡೋಣ ಈ ಪ್ರಾಬ್ಲಮ್ ಇದೆ ಅದೇ ಇದೇ ಕಡೆ ಬಂತ ವಿನಾಯಕ್ ಒಂದು ಪ್ರಾಬ್ಲಮ್ ಕಳಿಸಿದಾನೆ ಸೊ ಇದು ಯಾವಾಗ ಕೇಳಿದ್ದ ಕ್ವಶನ್ ಇದು ವಿನಾಯಕ್ ಕ್ವಶನ್ ಹೇಳಿ ವಿನಾಯಕ್ ಯಾವ ಎಕ್ಸಾಮ್ ನಲ್ಲಿ ಕೇಳಿರೋದು ಕ್ವಶನ್ ಇದು
SLC exam sir. SLC exam ನಲ್ಲಿ ಯಾವುದು ಇಯರ್? ಇಯರ್ 2020 ಯಾ ಸರ್. 2020. 19. ಲಾಸ್ಟ್ ಟೈಮ್ ಇದೆ ಇದೆ ಸರ್ತಿ ನಾನು ಕೇಳಿರೋದು. ಹಾ ಸರ್. ರಿಪೀಟರ್ ಅಲ್ಲಿ ಕೇಳಿದ್ರೆ. ರಿಪೀಟರ್ ನಲ್ಲಿ ಮೊನ್ನೆ ಆಗಿರೋ ಎಕ್ಸಾಮ್ ಆ? ಹಾ ಸರ್. ಓಕೆ. ನೋಡಿ ಈಗ ನಾನು ಇದನ್ನ ಸೊಲ್ಯೂಷನ್ ಮಾಡ್ತೀನಿ. ಮಾಡ್ತೀರಾ? ಹಾ. ಸೊ ಕ್ವೆಶ್ಚನ್ ಏನಿದೆ ವಿನಾಯಕ್ ಒಂದ್ ಸತಿ ಹೇಳಿ. ಸಾಮಾನ್ಯ ವ್ಯತ್ಯಾಸ ಹೇಳಿ. ಸಾಮಾನ್ಯ ವ್ಯತ್ಯಾಸವು ಸಮನಾಗಿರುವ ಹೇಳಿ. ಸಾಮಾನ್ಯ ವ್ಯತ್ಯಾಸ ಎರಡು ವಿಭಿನ್ನ ಸಮಾಂತರ ಶ್ರೇಣಿಗಳಲ್ಲಿ ಮೊದಲನೇ ಶ್ರೇಣಿಯ ಮೊದಲನೇ ಪದವು ಎರಡನೇ ಶ್ರೇಣಿಯ ಮೊದಲನೇ ಪದಕ್ಕಿಂತ ಮೂರು ಹೆಚ್ಚಾಗಿದೆ. ಮೊದಲನೇ ಶ್ರೇಣಿಯ ಏಳನೇ ಪದವು ಇಪ್ಪತ್ತೆಂಟು ಮತ್ತು ಎರಡನೇ ಶ್ರೇಣಿಯ ಎಂಟನೇ ಪದವು ಇಪ್ಪತ್ತೊಂಬತ್ತು ಆದಾಗ ಆ ಎರಡು ವಿಭಿನ್ನ ಸಮಾಂತರ ಶ್ರೇಣಿಗಳನ್ನು ಸ್ಟೂಡೆಂಟ್ಸ್ ನೀವು ಇದು ಟ್ರೈ ಮಾಡಿದೀಯಾ? ಇಲ್ಲ ಸರ್, ಅದು ನಮ್ಗೆ ಈ ತರ ಕಳಿಸಿದ್ದಿಲ್ಲ ಸರ್. ಈ ತರ ಕಳಿಸಿದ್ದಿಲ್ಲ. ಯಾವ ಈ ತರ ನೀವು ಮಾಡಿಲ್ಲ? ಇಲ್ಲ ಸರ್. ಸೊ ಇದು ನೋಡಿ, ಇಲ್ಲಿ ಮೊದ್ಲು ಅರ್ಥ ಮಾಡ್ಕೋಬೇಕಾಗಿರೋ ಕ್ವಶನ್ ಏನಪ್ಪಾ ಅಂದ್ರೆ, ಮೊದ್ಲು ಈ ಒಂದು ಕ್ವಶನ್ ಅಲ್ಲಿ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ. ಫಸ್ಟ್ ಕ್ವಶನ್ ತಿಳ್ಕೋಬೇಕು. ನೋಡಿ ಸ್ಟೂಡೆಂಟ್ಸ್, ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ ಅಂತ ಹೇಳ್ತಾನೆ. ಓಕೆ, ಎರಡು ವಿಭಿನ್ನ ಸಮಾನಾಂತರ ಶ್ರೇಣಿಗಳು ಮೊದಲನೇ ಶ್ರೇಣಿಯ ಮೂರನೇ ಪದವು ಎರಡನೇ ಶ್ರೇಣಿಯ ಮೂರನೇ ಪದಕ್ಕಿಂತ ಮೊದಲನೇ ಪದ ಹೆಚ್ಚಿದೆ ಅಂತ ಹೇಳ್ತಾನೆ. ಹೌದಾ ನೋಡಿ, ಮೊದಲನೇ ಶ್ರೇಣಿಯ ಅಂದ್ರೆ ನೋಡಿ, ಎರಡು ಶ್ರೇಣಿ ಇದೆ ಇಲ್ಲಿ. ಒಂದು ಶ್ರೇಣಿ ಎ ಒನ್, ಎ ಟು, ಎ ತ್ರೀ, ಎ ಫೋರ್, ಎ ಫೈವ್ ಡ್ಯಾಶ್ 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 ಎ ಎನ್ ಅಂತ ತಗೋತೀವಿ. ಓಕೆ, ಇಲ್ಲಿ ಎರಡನೇ ಶ್ರೇಣಿ ಕೂಡ ಇದೆ. ಇದನ್ನ ಬಿ ಒನ್, ಬಿ ಟು, ಬಿ ತ್ರೀ, ಬಿ ಫೋರ್, ಬಿ ಫೈವ್ ಡ್ಯಾಶ್ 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 ಬಿ ಎನ್ ಅಂದ್ರೆ ಇಲ್ಲಿ ಎರಡು ಶ್ರೇಣಿ ಇದೆ. ಮೊದಲನೇ ಶ್ರೇಣಿ ಇದಂತ ತಗೊಂಡಾಗ ನಾನು ಎರಡನೇ ಶ್ರೇಣಿ ಏನಂತ ತಗೋತೀನಿ, ಬಿ ಅಂತ ತಗೋತೀನಿ, ಅಥವಾ ಎ ಅಂತಾನ ತಗೊಳ್ಳಿ, ಏನು ಪ್ರಾಬ್ಲಮ್ ಆಗೋಲ್ಲ. ಓಕೆ, ಸೊ ಇಲ್ಲಿ ಏನ್ ಕೇಳಿದೇನೆ, ಮೊದಲನೇ ಶ್ರೇಣಿಯ ಮೂರನೇ ಮೊದಲನೇ ಪದವು ಎರಡನೇ ಶ್ರೇಣಿಯ ಮೊದಲನೇ ಪದಕ್ಕಿಂತ ಮೂರು ಹೆಚ್ಚಿದೆ ಅಂತ ಹೇಳ್ತಾನೆ. ಓಕೆ, ಸೊ ಇದನ್ನ ಯಾವ ರೀತಿ ಬರಿಬಹುದು ಅಂದ್ರೆ ನೋಡಿ, ಕ್ವಶನ್ ಅಲ್ಲಿ ಎ ಒನ್ ಈಸ್ ಈಕ್ವಲ್ಸ್ ಟು ಮೊದಲನೇ ಶ್ರೇಣಿಯ ಮೊದಲನೇ ಪದವು ಎರಡನೇ ಶ್ರೇಣಿಯ ಮೊದಲನೇ ಪದಕ್ಕಿಂತ ಮೂರು ಹೆಚ್ಚಿದೆ ಅಂದ್ರೆ ಇದನ್ನ ಬಿ ಒನ್ ಪ್ಲಸ್ ತ್ರೀ ಅಂತ ಬರಿಬೋದಾ? ಕರೆಕ್ಟಾ ಸರ್? ನೋಡಿ, ಇಷ್ಟು ಬರೆದ್ರೆ ಮುಗೀತು. ಮೇನ್ ಅಂದ್ರೆ ಇಷ್ಟೇ ಅರ್ಥ ಆಗ್ಬೇಕು ನಿಮ್ಗೆ ಕಾನ್ಸೆಪ್ಟ್. ಎ ಒನ್ ಈಸ್ ಈಕ್ವಲ್ಸ್ ಟು ಬಿ ಒನ್ ಪ್ಲಸ್ ತ್ರೀ, ಅಥವಾ ನೀವು ಇದನ್ನ ಎ ಒನ್ ಈಸ್ ಈಕ್ವಲ್ಸ್ ಟು ಎ ಟು ಪ್ಲಸ್ ತ್ರೀ ಅಂತಾನು ಬರೀ. ಅಂದ್ರೆ ಎ ಟು ಅಂದ್ರೆ ಏನಾಗುತ್ತೆ, ಇಲ್ಲಿ ಎರಡನೇ ಶ್ರೇಣಿಯ ಮೊದಲನೇ ಪದ ಆಗುತ್ತೆ. ಓಕೆ, ನೀವು ಡಿನೇಷನ್ ಯಾವ್ದರಿಂದ ಆದ್ರೂ ಕೂಡ ನೀವು ಡಿನೋಟ್ ಮಾಡಬಹುದು. ಓಕೆ, ನೋಡಿ ಇವಾಗ ನೆಕ್ಸ್ಟ್ ಏನ್ ಕೇಳಿದಾನೆ, ನೆಕ್ಸ್ಟ್ ಬಂದ್ಬಿಡ್ತು ನಿಮ್ಗೆ ಕ್ವಶನ್ ಬರೋಣ. ಏನ್ ಕೇಳಿದಾನೆ ನೆಕ್ಸ್ಟ್ ಏನಿದೆ, ಮೊದಲನೇ ಶ್ರೇಣಿಯ ಏಳನೇ ಪದವು ಇಪ್ಪತ್ತೆಂಟಿದೆ. ನೋಡಿ, ಮೊದಲನೇ ಶ್ರೇಣಿಯ ಏಳನೇ ಪದ ಎಷ್ಟಾಗಿದೆ? ಇಪ್ಪತ್ತೆಂಟಿದೆ. ಅದೇ ರೀತಿ ಎರಡನೇ ಶ್ರೇಣಿಯ ಎಂಟನೇ ಪದ ಏನಾಗಿದೆ? ಇಪ್ಪತ್ತೊಂಬತ್ತಾಗಿದೆ. ಓಕೆ, ಕರೆಕ್ಟಾ?
ನೋಡಿ ಇಲ್ಲಿ ನಾನು ಏನ್ ಮಾಡ್ತೀನಿ ಎ ಸೆವೆನ್ ಇಸ್ ಈಕ್ವಲ್ಸ್ ಟು ನಿಮ್ಗೆ ಗೊತ್ತಿದೆ ಎ ಸೆವೆನ್ ಯಾವ ರೀತಿ ಬರಿಬಹುದು ಅಂದ್ರೆ ಎ ಪ್ಲಸ್ ಸಿಕ್ಸ್ ಬಿ ಅಂತ ಬರಿಬಹುದು ಹೌದಾ ಅದೇ ರೀತಿ ಇದು ಯಾವ ರೀತಿ ಬರಿಬಹುದು ಅಂತ ಬರಿಬಹುದು ಹೌದಾ ಸರ್ ನೋಡಿ ಇಲ್ಲಿ ನಾನು ಎರಡು ಇಕ್ವೇಶನ್ ಒನ್ ಮತ್ತೆ ಇಕ್ವೇಶನ್ ಟೂ ನ ಸಿಂಪ್ಲಿಫೈ ಮಾಡ್ತೀನಿ ಸಬ್ಸ್ಟ್ರಾಕ್ಟಿಂಗ್ ಆರ್ ಸಬ್ಸ್ಟಿಟ್ಯೂಟಿಂಗ್ ಸಾರಿ ನೋಡಿ ನಾನು ಎ ಪ್ಲಸ್ 6 D is equal to 28 B plus 70 is equals to 29 okay ನೋಡಿ ಇಲ್ಲಿ ನಾನು ಕ್ಯಾನ್ಸಲ್ ಮಾಡ್ತೀನಿ ಓಕೆ ಹೇಳಿ ಸರ್ ಉಲ್ಟಾ ಹಾಕೋಬ ಸರ್ ಇದನ್ನ ನೀವು ಹೇಗಾದ್ರೂ ಹಾಕೋಣ ಹೇಳಿತ್ತೆ ಓಕೆ ನಾನು ಮೈನಸ್ ನ ಕೆಳಗಡೆ ಹಾಕ್ತಾ ಇದ್ದೀನಿ ನೀ ಆನ್ಸರ್ ಸೇಮೇ ಬರುತ್ತೆ ನೋ ಪ್ರಾಬ್ಲಮ್ ನೋಡಿ ಇಲ್ಲಿ ಈ ಒಂದು ಕಾನ್ಸೆಪ್ಟ್ ನೋಡಿ ಇಲ್ಲಿ ಆದ್ರೆ ಎ ಏನಿದೆ ಎ ಏನಾಗಿದೆ ಇಲ್ಲಿ ಒಂದ್ ಸೆಕೆಂಡ್ ನೋಡಿ ಈ ಟರ್ಮ್ ನಲ್ಲಿ ಇದು ಫಸ್ಟ್ ಶ್ರೇಡಿ ಹೌದಾ ಈ ಶ್ರೇಡಿನಲ್ಲಿ ಏನಾಗ್ತಾನೆ ಎ ಮೊದಲನೇ ಪದವು ಏನಾಗಿದೆ ಎಲ್ಲಿದೆ ಅದು ಕ್ವಶನ್ ಮೊದಲನೇ ಶ್ರೇಣಿಯು ಮೊದಲನೇ ಪದವು ಎರಡನೇ ಶ್ರೇಣಿಯ ಮೊದಲನೇ ಪದಕ್ಕಿಂತ ಮೂರು ಹೆಚ್ಚಿದೆ ಅಂತ ಹೇಳ್ತಾನೆ ಹೌದಾ ಅಂದ್ರೆ ಇಲ್ಲಿ ಎ ಪ್ಲಸ್ ತ್ರೀ ಮಾಡ್ಕೊಳ್ಳೋಣ ಅಥವಾ ಈ ತರ ಬರೀರಿ ತ್ರೀ ಪ್ಲಸ್ ಎ ಪ್ಲಸ್ ಸಿಕ್ಸ್ ಡಿ ಇಸ್ ಈಕ್ವಲ್ಸ್ ಟು 28 ಓಕೆ ಅದೇ ರೀತಿ ಬಿ ಜೀರೋ ಪ್ಲಸ್ ಡಿ ಅಂತ ಬರ್ಕೋತೀನಿ ಪ್ಲಸ್ 70 = 29 ಇದ್ ಅರ್ಥ ಆಯ್ತಾ ಇದು ಅರ್ಥ ಆಗ್ಬೇಕು ನಿಮ್ಗೆ ವಿನಾಯಕ್ ನೋಡಿ ಈ ಸ್ಟೆಪ್ ಅರ್ಥ ಆಗ್ಬೇಕು ನಿಮ್ಗೆ ಇಲ್ಲಿ ಯಾಕೆ ಬರ್ದಿದ್ದೀನಿ ಇಲ್ಲಿ ಎ ಅಂತ ಬರ್ಕೊಳ್ಳಿ ಎ ಅಂತ ಬರ್ಕೊಳ್ಳಿ ಇದು ಎ ಪ್ಲಸ್ ತ್ರೀ ಓಕೆ ಇದು ಬಿ ಪ್ಲಸ್ ಇದು ಬಿ ಪ್ಲಸ್ ಜೀರೋ ಅನ್ಕೊಳ್ಳಿ ನಾನು ಇವಾಗ ಇದು ಕ್ಯಾನ್ಸಲ್ ಮಾಡಿದಾಗ ಏನ್ ಉಳಿತೆ ನಮ್ಗೆ ಇಲ್ಲಿ ಓನ್ಲಿ ತ್ರೀ ಉಳಿಯುತ್ತೆ ಇಲ್ಲಿ ತ್ರೀ ಇದು ಕ್ಯಾನ್ಸಲ್ ಆಯ್ತಲ್ಲ ನಮ್ ಮಿಕ್ಕಿರೋ ಪದ ಏನ್ ಉಳಿತು ತ್ರೀ ಉಳಿತು ನೋಡಿ ಮತ್ತೊಂದ್ಸತಿ ಬರ್ತೀನಿ ಇದು ನಿಮ್ಗೆ ಅರ್ಥ ಆಗ್ಬೇಕು ಇದರಿಂದ ನಾನು ಯಾವ ರೀತಿ ಬರ್ತೀನಿ ಅಂದ್ರೆ ತ್ರೀ ಮೂರನೇ ಪದ ಹೆಚ್ಚಾಗಿದೆ ಅಂತ ಹೇಳ್ತಾನೆ ಪ್ಲಸ್ 60 ಇಸ್ ಈಕ್ವಲ್ಸ್ ಟು 28 ಇದು ಸಪರೇಟ್ ಇದು ನೆಕ್ಸ್ಟ್ ಅಂದ್ರೆ ಎರಡನೇ ಶ್ರೇಣಿ ಏನಾಗಿರುತ್ತೆ ಅದು ಏನಾಗಿರುತ್ತೆ ಜೀರೋ ಪ್ಲಸ್ ಬಿ ಹೌದಾ ಬಿ 70 ಇಸ್ ಈಕ್ವಲ್ಸ್ ಟು 29 ನೋಡಿ ಇಲ್ಲಿ ಇದು ಇದು ಕ್ಯಾನ್ಸಲ್ ಆಗುತ್ತೆ ಅಂತ ಯಾವ್ದೋ ಒಂದು ಇಲ್ಲಿನೂ ಎ ಅಂತ ಇರುತ್ತೆ ಇಲ್ಲಿನೂ ಬಿ ಅಂತ ಇರುತ್ತೆ ಅಥವಾ ಇದನ್ನು ಎ ಅಂತಾನು ತಗೋಬಹುದು ನೋ ಪ್ರಾಬ್ಲಮ್ ಸೊ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಏನಾಗುತ್ತೆ ನಮ್ಗೆ ಇಲ್ಲಿ ತ್ರೀ ಉಳಿಯುತ್ತೆ ಓಕೆ ನೋಡಿ ಆರು ಮೈನಸ್ ಸಿಕ್ಸ್ ಡಿ ಮೈನಸ್ 70 ಮೈನಸ್ ಡಿ ಇಸ್ ಈಕ್ವಲ್ಸ್ ಟು 28 ಮೈನಸ್ 29 ಇಸ್ ಮೈನಸ್ 1 ಸೊ ಡಿ ಇಸ್ ಈಕ್ವಲ್ಸ್ ಟು ನೋಡಿ ಡಿ ಇಸ್ ಈಕ್ವಲ್ಸ್ ಟು ಇದನ್ನ ಸಿಂಪ್ಲಿಫೈ ಮಾಡೋಣ ಎಷ್ಟಾಗುತ್ತೆ ಮೈನಸ್ 1 ಮೈನಸ್ 3 ಮೈನಸ್ ಮೈನಸ್ 4 ಸೊ ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು ಡಿ ಇಸ್ ಈಕ್ವಲ್ಸ್ ಟು 4 4 ಓಕೆ ನೋಡಿ ಇವಾಗ ನಾವು ಇದು ಈಕ್ವೇಶನ್ ನಂಬರ್ 1 ಅಲ್ಲಿ ಹಾಕೋಣ ಈಕ್ವೇಶನ್ ನಂಬರ್ 1 ಯಾವುದು ಇದು ಹೌದಾ ದಟ್ ಈಸ್ ಎ ಪ್ಲಸ್ 6 ಡಿ ಇಸ್ ಈಕ್ವಲ್ಸ್ ಟು 28 ನೋಡಿ ಎ ಪ್ಲಸ್ ಸಿಕ್ಸ್ ಅಂದ್ರೆ ಎಷ್ಟು ಡಿ ಅಂದ್ರೆ ಎಷ್ಟಿದೆ ನಾಲ್ಕಿದೆ ಎ ಪ್ಲಸ್ ಆರು ನಾಲ್ಕು ಟ್ವೆಂಟಿ ಫೋರ್ ಇಸ್ ಈಕ್ವಲ್ಸ್ ಟು 28 ಸೊ ಎ ಇಸ್ ಈಕ್ವಲ್ಸ್ ಟು 28 ಮೈನಸ್ 24 ಎ 1 ಇಸ್ ಈಕ್ವಲ್ಸ್ ಟು ಎಷ್ಟು ಬರುತ್ತೆ
ನೋಡಿ ಸ್ಟೂಡೆಂಟ್ ಇಲ್ಲಿ ನೀವು ಫಸ್ಟ್ ಶ್ರೇಣಿಯಲ್ಲಿ ಓಕೆ ಮೊದಲನೇ ಪದ ಏನಾಗಿದೆ ಫೋರ್ ಇದೆ ಓಕೆ ಹೌದಾ ಅವಾಗ ಎರಡನೇ ಪದ ಏನಾಗುತ್ತೆ ಕಾಮನ್ ಡಿಫರೆನ್ಸ್ ಎಷ್ಟಿದೆ ಫೋರ್ ಇದೆ ಸಾಮಾನ್ಯ ವ್ಯತ್ಯಾಸ ಎರಡನೇ ಪದ ಏನಾಗುತ್ತೆ ಮೂರನೇ ಪದ ಏನಾಗುತ್ತೆ ಹನ್ನೆರಡು ನಾಲ್ಕನೇ ಪದ ಹದಿನಾರು ಹದಿನಾರು ಹ ನೆಕ್ಸ್ಟ್ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ನೆಕ್ಸ್ಟ್ ನೋಡಿ ಇವಾಗ ನಾವು ನೆಕ್ಸ್ಟ್ ಇದಕ್ಕೆ ಬರೋಣ ಕಾನ್ಸೆಪ್ಟ್ಗೆ ನೋಡಿ ಎರಡನೇ ನಾನು ಬಿ ಅಂತ ತಗೊಂಡಿದ್ದೆ ಎರಡನೇ ಶ್ರೇಣಿ ಬಿ ಇಸ್ ಈಕ್ವಲ್ಸ್ ಟು ನೋಡಿ ಮೊದಲನೇ ಪದ ಏನಾಗಿದೆ ಮೊದಲನೇ ಪದ ಎ ಒನ್ ಅಂತ ತಗೊಂಡಾಗ ಅದು ಏನಾಗಿದೆ ಮೈನಸ್ ತ್ರೀ ಆಗಿರುತ್ತೆ ಹೌದಾ ಫಸ್ಟ್ ಸ್ಟ್ರೇಟ್ಗಿಂತ ಮೂರು ಕಡಿಮೆ ಇದೆ ಅಲ್ಲಿ ಮೂರು ಹೆಚ್ಚಿದೆ ಅಂತ ಬರ್ದಿದ್ರೆ ಹೌದಲ್ಲ ಕ್ವಶನ್ ಅಲ್ಲಿ ಏನ್ ಬೆಳೆದಿದ್ದಾರೆ ನೋಡಿ ಮೊದಲನೇ ಪದಕ್ಕಿಂತ ಮೂರು ಹೆಚ್ಚಿದೆ ಹೌದಾ ಇದು ಯಾವ್ದು ಮೊದಲನೇ ಶ್ರೇಣಿ ಆದರೆ ಎರಡನೇ ಶ್ರೇಣಿ ಏನಾಗುತ್ತೆ ಮೂರು ಕಡಿಮೆ ಆಗುತ್ತೆ ಸೊ ಬಿ ಇಸ್ ಈಕ್ವಲ್ಸ್ ಟು ಎ ಅಂದ್ರೆ ಇ ಒನ್ ಅಂದ್ರೆ ಫೋರ್ ಮೈನಸ್ ತ್ರೀ ಬಿ ಇಸ್ ಈಕ್ವಲ್ಸ್ ಟು ಒನ್ ಅಂದ್ರೆ ಬಿ ಒನ್ ಇಸ್ ಈಕ್ವಲ್ಸ್ ಟು ಒನ್ ಅಂತ ಅರ್ಥ ಅಂದ್ರೆ ಎರಡನೇ ಶ್ರೇಣಿಯ ಮೊದಲನೇ ಪದ ಏನಾಗಿದೆ ಒನ್ ಆಗಿದೆ ಎರಡನೇ ಪದ ಏನಾಗುತ್ತೆ ಐದು ಓಕೆ ಮೂರನೇ ಪದ ಒಂಬತ್ತು ಈಗ ವಿನಾಯಕ್ ನನಗೆ ಹೇಳಿ ಸರ್ ಈಗ ಕ್ರಾಸ್ ಕ್ಯಾಲ್ಕುಲೇಷನ್ ಮಾಡೋಣ ಹೌದಾ ಕ್ರಾಸ್ ಕ್ಯಾಲ್ಕುಲೇಷನ್ ಸರ್ ವೆರಿಫಿಕೇಶನ್ ವೆರಿಫಿಕೇಶನ್ ಯಾವ ರೀತಿ ಮಾಡಬೇಕು ಯಾರು ಸೌಂಡ್ ಮ್ಯೂಟ್ ಮಾಡಿ ನೋಡಿ ನೋಡಿ ಸ್ಟೂಡೆಂಟ್ಸ್ ಇಲ್ಲಿ ಇದು ಸೆಕೆಂಡ್ ಎಪಿ ಇದೆ ಇದು ಫಸ್ಟ್ ಎಪಿ ಇದೆ ಹೌದಾ ಮೊದಲನೇ ಶ್ರೇಣಿ ಇದು ಎರಡನೇ ಶ್ರೇಣಿ ಇದು ನೋಡಿ ಇದು ಮೊದಲನೇ ಪದ ಎರಡನೇ ಪದ ಮೂರನೇ ಪದ ನಾಲ್ಕನೇ ಪದ ಐದನೇ ಪದ ಆರನೇ ಪದ ಏಳನೇ ಪದ ಎಂಟನೇ ಪದ ಹೌದಾ ಇದು ಎರಡನೇ ಶ್ರೇಣಿಯಲ್ಲಿ ಮೊದಲನೇ ಪದ ಯಾವ್ದಿದೆ ಇದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹೌದಾ ಬಿ ಒನ್ ಬಿ ಟು ಬಿ ಕ್ವಶನ್ ಅಲ್ಲಿ ಏನ್ ಕೇಳ್ತಾ ಇದ್ದಾನೆ ನೋಡಿ ಇಲ್ಲಿ ಇಲ್ಲಿ ಬರ್ದಿದ್ದಾರೆ ಏನು ಕೊಟ್ಟಿದ್ರು ಅವಾಗ್ಲೇ ಏನ್ ಕೊಟ್ಟಿದ್ರು ಮೊದಲನೇ ಶ್ರೇಣಿಯ ಏಳನೇ ಪದ ಏನಾಗಿದೆ ಇಪ್ಪತ್ತೆಂಟಾಗಿದೆ ಎರಡನೇ ಶ್ರೇಣಿಯ ಎಂಟನೇ ಪದ ಏನಾಗಿದೆ ಇಪ್ಪತ್ತೊಂಬತ್ತಾಗಿದೆ ಇಲ್ಲಿ ಕ್ರಾಸ್ ವೆರಿಫೈ ಮಾಡ್ಕೋಬೇಕು ನಾವು ನೋಡಿ ಮೊದಲನೇ ಶ್ರೇಣಿಯಲ್ಲಿ ಮೊದಲನೇ ಶ್ರೇಣಿಯಲ್ಲಿ ಎಂಟನೇ ಪದ ಏನಾಗಿದೆ ಚೆಕ್ ಮಾಡಿ ಏಳನೇ ಪದ ಹೌದಾ ಸೊ ಎರಡನೇ ಶ್ರೇಣಿಯಲ್ಲಿ ಎಂಟನೇ ಪದ ಏನಾಗಿದೆ ಇಪ್ಪತ್ತೊಂಬತ್ತಾಗಿದೆ ಹಾಗಾದ್ರೆ ಇದು ಕ್ವಶನ್ ಏನಾಗಿದೆ ಕರೆಕ್ಟ್ ಇದೆ ಅಂತ ಅರ್ಥ ಅರ್ಥ ಆಯ್ತಾ ಎ ಒನ್ ಇಸ್ ಈಕ್ವಲ್ಸ್ ಟು ಬಿ ಒನ್ ಪ್ಲಸ್ ತ್ರೀ ಈ ಕಾನ್ಸೆಪ್ಟ್ ಅರ್ಥ ಆದ್ರೆ ನೀವು ಸಿಂಪ್ಲಿಫೈ ಮಾಡಬಹುದು ಈಸಿಯಾಗಿ ಓಕೆ ಸೊ ಎನಿ ಡೌಟ್ಸ್
No sir. No, sir. Huh? Doubt Silva? Yes. Yes, sir. Okay, next problem. Next problem. ಇನ್ನೊಂದ್ ಕ್ವೆಶನ್ ಅಲ್ಲ ಸರ್, ಡೌಟ್. ಯಾವ ಚಾಪ್ಟರ್ ಇದೆ ಅದು? ಬೇರೆದ್ರಿ ಸರ್. ಅದು ನಾ ಚಾಪ್ಟರ್ ಸ್ಟಾರ್ಟ್ ಮಾಡ್ತೀನಲ್ಲ ಆವಾಗ ಹೇಳ್ತೀನಿ ನಾನು. ಓಕೆ ಸರ್. ಸೊ ಇವಾಗ ನೆಕ್ಸ್ಟ್ ಪ್ರಾಬ್ಲಮ್ ಮಾಡೋಣ ಸರ್. ಸಮಾನಾಂತರ ಶ್ರೇಣಿಯಲ್ಲಿ ಕ್ವೆಶನ್ ಏನಿದೆ? ನೋಡಿ ಏನ್ ಕ್ವೆಶನ್ ಏನಿದೆ ಹೇಳಿ. ಸಮಾನಾಂತರ ಶ್ರೇಣಿಯಲ್ಲಿ ಮೊದಲ ಪದ ಕೊಟ್ಟಿದ್ದಾನೆ, ಸಾಮಾನ್ಯ ಏನ್ ಕೊಟ್ಟಿದ್ದಾನೆ, ಆದರೆ ಎನ್ ಮತ್ತು ಎಸ್ ಎನ್ ಅನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಹೌದಾ? ನೋಡಿ ಇಲ್ಲಿವರೆಗೂ ಏನ್ ಮಾಡಿದ್ವಿ ಅದೇ ಪ್ರಾಬ್ಲಮ್ ಸೇಮ್ ಕಂಪ್ಲೀಟ್. ಇದನ್ನು ಕೂಡ ಅದೇ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಮಾಡ್ಬೇಕು. ಫಸ್ಟ್ ಏನ್ ಕಂಡುಹಿಡಿಯಬೇಕು, ಏನ್ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಏನ್ ವ್ಯಾಲ್ಯೂ ಕಂಡುಹಿಡಿಬೇಕು, ಅದಾದ್ಮೇಲೆ ಎಸ್ ಎನ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡ್ಬೇಕು. ನೋಡಿ ಎಲ್ಲ ಕೊಟ್ಟಿದ್ದಾರೆ ಡಾಟಾ. ನೋಡಿ ಇಲ್ಲಿ ಸಮಾನಾಂತರ ಶ್ರೇಣಿಯಲ್ಲಿ ಇಲ್ಲಿ ಎನ್ ಪದ ಕಂಡುಹಿಡಿಬೇಕು ಮತ್ತೆ ಎಸ್ ಎನ್ ಪದ ಕಂಡುಹಿಡಿಬೇಕು ಅಂತ ಹೇಳ್ತಾನೆ. ಸೊ ಮೊದಲು ಕೊಟ್ಟಿರೋದು ಏನಾಗಿದೆ, ಮೊದಲನೇ ಪ್ರಾಬ್ಲಮ್ ತಗೊಳ್ಳೋಣ. ನಾವು ಮೊದಲನೇ ಪ್ರಾಬ್ಲಮ್ ನಲ್ಲಿ ಎಲ್ರಿಗೂ ಸ್ಕ್ರೀನ್ ಕಾಣ್ತಾ ಇದೇನಾ? ಹಾ ಸರ್. ಇಲ್ಲ ಸರ್. ಇದೇನಾ? ಇಲ್ಲ ಸರ್. ಇಲ್ಲ ಸರ್. ಇವಾಗ ಹಾ ಈಗ ಸರ್. ಹಾ ಸರ್ ಈಗ ಸೌಂಡ್ ಕ್ಲಿಯರ್ ಕೇಳುತ್ತಿದೆ ಅಲ್ಲ? ಹಾ ಸರ್. ನೋಡಿ ಬೇಗ ಬೇಗ ಮಾಡಿ. A = 5, D = 2. 3 ಕೊಟ್ಟಿದ್ದಾರೆ. AN ವ್ಯಾಲ್ಯೂ ಕೊಟ್ಟಿದ್ದಾರೆ, 50 ಕೊಟ್ಟಿದ್ದಾರೆ. ಏನು ಮತ್ತೆ ಎಸ್ ಎನ್ ವ್ಯಾಲ್ಯೂ ಫೈಂಡ್ ಔಟ್ ಮಾಡಬೇಕು. ಹಾ ಸರ್. ಓಕೆ ನೋಡಿ, ಇಲ್ಲಿ ಫಸ್ಟ್ ಟರ್ಮ್ ಕೊಟ್ಟಿದ್ದಾರೆ ಮತ್ತೆ ಲಾಸ್ಟ್ ಟರ್ಮ್ ಕೊಟ್ಟಿದ್ದಾರೆ. AN ಸೂತ್ರ ಹಾಕಿ ಸರ್. ಹಾ, AN ಸೂತ್ರ ಹಾಕಿ. ಮೊದಲು AN equal to A plus N minus 1 into D. ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಏನಾಗುತ್ತೆ? ಸೊ AN ಇಸ್ ಈಕ್ವಲ್ಸ್ ಟು ಮೊದಲನೇ ಪದ ಏನಾಗಿದೆ, ಫಸ್ಟ್ ಟರ್ಮ್ 5 ಇದೆ. ಎನ್ ಅಂದ್ರೆ ಎಷ್ಟು ಕಂಡುಹಿಡಿಬೇಕು ನಾವು? ಕಾಮನ್ ಡಿಫ್ರೆನ್ಸ್ ಕೊಟ್ಟಿದ್ದಾರೆ, 3 ಇದೆ. ಸೊ ಇದನ್ನ ಸಾಲ್ವ್ ಮಾಡಿದಾಗ ಏನಾಗುತ್ತೆ, ದಿಸ್ ಇಸ್ ಈಕ್ವಲ್ಸ್ ಟು ನೋಡಿ ಇಲ್ಲಿ ಕೊಟ್ಟಿದ್ದಾರೆ. AN ವ್ಯಾಲ್ಯೂ ಎಷ್ಟಿದೆ ನಮ್ಗೆ? AN ವ್ಯಾಲ್ಯೂ 50 ಕೊಟ್ಟಿದ್ದಾರೆ. ಸೊ 50 ಈಸ್ ಈಕ್ವಲ್ಸ್ ಟು 5N ಮೈನಸ್ 1 ಇಂಟು 3. ಸೊ 50 ಈಸ್ ಈಕ್ವಲ್ಸ್ ಟು ಸರ್ 14.
16. ನೋಡಿ ನಮ್ಗೆ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಿದ್ದಾರೆ. ಇದು ಮೊದಲ ಪದ ಇದೆ ಮತ್ತೆ ಇದು ಕೊನೆಯ ಪದ ಇದೆ. ಅವಾಗ ಯಾವ ಫಾರ್ಮುಲಾ ಯೂಸ್ ಮಾಡ್ಬೇಕು ನಾವು? ಎ ಪ್ಲಸ್ ಎಲ್. ಸೊ 16ನೇ ಪದ ಏನಾಗುತ್ತೆ ನಮ್ಗೆ? 16/2. ಎ ಅಂದ್ರೆ 5 ಪ್ಲಸ್ 15 8. ಎಷ್ಟಾಗುತ್ತೆ? 8. 8 ಸರ್. ಹ್ಮ್ 8 ಆಗುತ್ತೆ ಸರ್. 8 ಅಲ್ಲ ಸರ್, 7 ಇಲ್ಲ ಸರ್. 8 ಆಗುತ್ತಲ್ಲ. ಹೇಳಿ. 440 ಸರ್. 440. ನೆಕ್ಸ್ಟ್ ಪ್ರಾಬ್ಲಮ್ ಮಾಡಿ ಬೇಗ. ಅರ್ಥ ಆಯ್ತಲ್ಲ ಇದು? ಹಾ ಸರ್. ಸೊ ಯಾರ್ಯಾರಿದ್ರ? ಮೇಘ, ಅರ್ಥ ಆಗ್ತಾ ಇದನಾ? ಹಾ ಸರ್. ಮತ್ತೆ ಅಭಿ, ಅಭಿ ಅರ್ಥ ಆಗ್ತಾ ಇದನಾ? ಎಸ್ ಸರ್. ನೆಕ್ಸ್ಟ್ ಸಾನಿಕಾ ಪವರ್, ಅರ್ಥ ಆಗ್ತಾ ಇದನಾ? ಎಸ್ ಸರ್. ಓಕೆ. ತೇಜು, ಅರ್ಥ ಆಗ್ತಾ ಇದನಾ? ತೇಜು ನೆಕ್ಸ್ಟ್ ಪ್ರಾಬ್ಲಮ್ ಮಾಡೋಣ ಇವಾಗ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ, ನೆಕ್ಸ್ಟ್ ಪ್ರಾಬ್ಲಮ್ ಕೂಡ ಸೇಮ್ ಇದೇ ತರ ಇದೆ. ಸೊ ಎಲ್ರು ಕೂಡ ನೀವು, ಆದ್ರೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಏನೇನ್ ಕೊಟ್ಟಿದ್ದಾರೆ ನೋಡಿ, ಡಾಟಾ ಏನ್ ಕೊಟ್ಟಿದ್ದಾರೆ ಮೊದಲು ಅದು ನೋಡ್ಕೋಬೇಕು. ಸೊ ಎಸ್ ಸರ್ ಮಾಡ್ತಿದ್ದೀನಿ. ಮಾಡ್ತೀರಾ ಇದು ಸರ್? ಹಾ. ಸೊ ಯಾರಿಗಾದ್ರೂ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ. ಇದು ಸ್ವಲ್ಪ ಬೇರೆ ಇದೆ ನೋಡಿ, ಅಲ್ಲಿ ಇಲ್ಲಿ ಡಿ ವ್ಯಾಲ್ಯೂ ಕೊಟ್ಟಿದ್ದಾರೆ, ಇಲ್ಲಿ ಡಿ ವ್ಯಾಲ್ಯೂನ ಕಂಡುಹಿಡಿಬೇಕು ನಾವು. ಮತ್ತೆ ಎಸ್ ಎನ್ ಎಸ್ ಎನ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಏನೋ 13 ಕೊಟ್ಟಿದ್ದಾರೆ. ಓಕೆ, ನಾವು ಮೊದಲು ಏನ್ ಕಂಡುಹಿಡಬೇಕು, ಡಿ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಬೇಕು. ನೋಡಿ, ಡಿ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಕ್ ಬರುತ್ತಲ್ಲ. ಯಾವ ರೀತಿ ಕಂಡುಹಿಡಿತಾ, ಏಜ್ ಇಕ್ವಲ್ ಟು 7 ಕೊಟ್ಟಿದ್ದಾರೆ. ಸೊ ಎ 13 ಇಸ್ ಇಕ್ವಲ್ ಟು ಏನ್ ಕೊಟ್ಟಿದ್ದಾರೆ, 35 ಕೊಟ್ಟಿದ್ದಾರೆ. ಸೊ ಡಿ ವ್ಯಾಲ್ಯೂನ ಕಂಡುಹಿಡಿಬೇಕು. ಸೊ ನೀವು ಡಿ ವ್ಯಾಲ್ಯೂ ಯಾವ ರೀತಿ ಕಂಡುಹಿಡಿತೀರಾ? ಹೌದಾ? ಸೊ ಏನ್ ಕೊಟ್ಟಿದ್ದಾರೆ, ದಟ್ ಈಸ್ 35 ಇಸ್ ಇಕ್ವಲ್ಸ್ ಟು ಫಸ್ಟ್ ಟರ್ಮ್ ಏನಾಗಿದೆ, 7 ಇದೆ. ಎನ್ ಏನಾಗಿದೆ ಹೇಳಿ? 13 ಮೈನಸ್ 1. ಡಿ ಎಷ್ಟಿದೆ, ಡಿ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಬೇಕು ನೋಡಿ. 35 ಸಿಂಪ್ಲಿಫೈ ಮಾಡಿ ಎಷ್ಟಾಗುತ್ತೆ ಅದು? 35 ಮೈನಸ್ 7. ಚೆಕ್ ಮಾಡಿ. ಎಲ್ಲೋ ಮಿಸ್ಟೇಕ್ ಆಗಿದೆ ನೋಡಿ. ಚೆಕ್ ಮಾಡಿ ನೋಡಿ, ಇದು ಸ್ವಲ್ಪ ಬೇರೆ ಪ್ರಾಬ್ಲಮ್. ಸರಿ, 49.
ನೋಡಿ ಫಸ್ಟ್ ಕೊಟ್ಟಿರೋದು ಏನಾಗಿದೆ, ಇದಿದೆ ನಾವು an is equal to a plus n minus 1 into d, ಹೌದಾ? ಸೊ an ಅಂದ್ರೆ 35 ಇದೆ, ಫಸ್ಟ್ ಟರ್ಮ್ 7 ಇದೆ, n 13 minus 1 into d ಇದೆ. ಸೊ 35 minus 7. ಎಕ್ಸಾಮ್ ನಲ್ಲಿ ಪಾಯಿಂಟ್ ನಲ್ಲಿ ಹಾಕ್ಬಾರ್ದು ಸರ್, ಎಕ್ಸಾಮ್ ನಲ್ಲಿ ಫ್ರಾಕ್ಷನ್ ವ್ಯಾಲ್ಯೂ ಇಡ್ಬೇಡಿ. ಓಕೆ, ಇವಾಗ ಎಸ್ ಎನ್ ವ್ಯಾಲ್ಯೂ ಏನಾಗುತ್ತೆ ನೋಡಿ. ಇಲ್ಲಿ ಡಿ ವ್ಯಾಲ್ಯೂ ಇಲ್ಲಿ ಕೊನೆಯ ಪದ ಕೊಟ್ಟಿಲ್ಲ, ಸೊ ಫಾರ್ಮುಲಾ ಯಾವ್ದು ಯೂಸ್ ಮಾಡ್ಬೇಕು? ಎಸ್ ಎನ್ ಇಸ್ ಈಕ್ವಲ್ ಟು 2a ಮೈನಸ್ ಸಿಂಪ್ಲಿಫೈ ಮಾಡಿ. 13 by 2 14 14 by 7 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 by
ಸಿಂಪ್ಲಿಫೈ ಎಷ್ಟಾಗುತ್ತೆ ಇಲ್ಲ ಸರ್ 14 ಹೇಳಿ 2 × 2 × 14 ಡಿವೈಡ್ ಮಾಡಿ ಸರ್ 2 × 14 ಡಿವೈಡ್ ಮಾಡಿ ಸರ್ ಒನ್ ಸೆಕೆಂಡ್ ಇದನ್ನ ಸಿಂಪ್ಲಿಫೈ ಸರ್ 3 × 1 = 3 = 4 ಇದ 28 ಇದಲ್ಲ ಸರ್ ಹೇಳಿ ಎಸ್ ಸರ್ 28 42 ಎಷ್ಟು ಬರುತ್ತೆ ಆನ್ಸರ್ 273 ಬರುತ್ತೆ ಚೆಕ್ ಮಾಡ್ಕೊಳ್ಳಿ 273 ಹೌದಾ ನೋಡಿ ಇದು ಇದು ನೋಡಿ ಇಲ್ಲಿ ನಿಮ್ಗೆ ಸಿಂಪ್ಲಿಫಿಕೇಶನ್ ಬರಬೇಕು ಓಕೆ ಇಲ್ಲಿ ನೀವು ಆ ಕಡೆಯಿಂದ ಈ ಕಡೆ ತಗೊಂಡೋಗೋದು ಈ ಕಡೆಯಿಂದ ಆ ಕಡೆ ತಗೊಂಡೋಗೋದು ನಿಮ್ಗೆ ಗೊತ್ತಾಗ್ಬೇಕು ನೋಡಿ ಇಲ್ಲಿ ನೆಕ್ಸ್ಟ್ ಏನ್ ಕೇಳ್ತಾ ಇದಾರೆ ನೆಕ್ಸ್ಟ್ ಏನಿದೆ ಇಲ್ಲಿ ಇಲ್ಲಿ ಎ ವ್ಯಾಲ್ಯೂ ಕಂಡುಹಿಡಬೇಕು ಓಕೆ ಎಸ್ ಎನ್ ಕೊಟ್ಟಿದೆ ನೋಡಿ ಫಸ್ಟ್ ಗೆ ಏನ್ ವ್ಯಾಲ್ಯೂ ಕಂಡು ಹಿಡಿದ್ವಿ ಅದಾದ್ಮೇಲೆ ಡಿ ವ್ಯಾಲ್ಯೂ ಕಂಡು ಹಿಡಿದ್ವಿ ಅದಾದ್ಮೇಲೆ ಎ ಅಂದ್ರೆ ಪ್ರತಿಯೊಂದು ಪ್ರಾಬ್ಲಮ್ ನಲ್ಲಿ ಏನ್ ಮಾಡಿದೇನೆ ಇಲ್ಲೇನಾಗತ್ತೆ ಇಲ್ಲಿ ಚೇಂಜ್ ಮಾಡ್ಕೊಂತೀವಿ ಚೇಂಜ್ ಮಾಡ್ಬೇಕು ಇದು ಈ ಮೆಥಡ್ ಸೇಮ್ ಇರುತ್ತೆ ಅಲ್ವಾ ಎಲ್ಲ ಕಡೆನು ಆದ್ರೆ ಇಲ್ಲಿ ಮೊದಲು ಎ ಕಂಡು ಹಿಡಿದಾನೆ ಎನ್ ಕಂಡು ಹಿಡಿದಾನೆ ಆಮೇಲೆ ಎ ಕಂಡು ಹಿಡಿದಾನೆ ಮತ್ತೆ ಟಿ ಕಂಡು ಹಿಡಿದಾನೆ ಓಕೆ ಸಿಂಪ್ಲಿಫಿಕೇಶನ್
ಯಾರಿಗೆ ಬರುತ್ತೆ ಯಾರಿಗೆ ಬರೋದಿಲ್ಲ, ಒಂದ್ ವೇಳೆ ಯಾರಿಗಾದ್ರೂ ಸಿಂಪ್ಲಿಫಿಕೇಶನ್ ಬಂದಿಲ್ಲ ಅಂದ್ರೆ ಅವರು ಸರ್ ನನ್ಗೆ ಸಿಂಪ್ಲಿಫಿಕೇಶನ್ ಬರ್ತಾ ಇಲ್ಲ ಅಂತ ನೀವು ನನ್ಗೆ ಮೆಸೇಜ್ ಮಾಡಿ, ನಾನು ಏನ್ ಮಾಡ್ತೀನಿ ನಿಮ್ಗೆ ಸಿಂಪ್ಲಿಫೈ ಮಾಡಿ ಕಳಿಸ್ತೀನಿ. ಓಕೆ ಸರ್ ನೋಡಿ ಇದು ಈ ಪ್ರಾಬ್ಲಮ್ ಎಲ್ಲ ಮಾಡ್ಕೋತೀರಾ? ಓಕೆ ನೆಕ್ಸ್ಟ್ ನೆಕ್ಸ್ಟ್ ಏನಾಗಿದೆ ನೋಡಿ, ಟೋಟಲ್ ಆಗಿ ಇಷ್ಟು ಪ್ರಾಬ್ಲಮ್ಸ್ ಇದೆ, 10 ಪ್ರಾಬ್ಲಮ್ಸ್ ಇದೆ. ಈ 10 ಪ್ರಾಬ್ಲಮ್ಸ್ ಅಲ್ಲಿ ಏನೇನ್ ಚೇಂಜಸ್ ಇದೆ? ಏನಿಲ್ಲಲ್ಲ. ಇಲ್ಲ ಸರ್. ನೋಡಿ ಈ ಪ್ರಾಬ್ಲಮ್ ನೋಡಿ ಏನಿದೆ, ಎ 3 ವ್ಯಾಲ್ಯೂ ಕೊಟ್ಟಿದ್ದಾನೆ. ಓಕೆ ನೀವು ಸಾಲ್ವ್ ಮಾಡ್ತೀರಾ? ಸಾಲ್ವ್ ಮಾಡಿ ನನಗೆ ಕಳಿಸಿ, ನಾನೇನ್ ಮಾಡ್ತೀನಿ ವೆರಿಫೈ ಮಾಡ್ತೀನಿ, ಪ್ರತಿಯೊಂದು ಸ್ಟೆಪ್ ಕೂಡ ಮಾಡಿ, ಮತ್ತೆ ಸಿಂಪ್ಲಿಫಿಕೇಶನ್ ಮಾಡಬೇಕು. ನೀವು ಅದು ಸಿಂಪ್ಲಿಫೈ ಮಾಡಿದ್ರೆ ಚೆಕ್ ಮಾಡಿ ನೋಡಿ. ಓಕೆ ಚೆಕ್ ಮಾಡಿ ನೋಡಿ, ನಿಮ್ಗೆ ಏನಾದ್ರೂ ಡೌಟ್ಸ್ ಬಂದ್ರೆ ಕೇಳಿ, ಇಲ್ಲಾಂದ್ರೆ ನಾನು ಇದು ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಓಕೆ ನಾನು ಹೇಳ್ತೀನಿ ಹೇಳ್ತೀನಿ. ಓಕೆ ಸ್ವಲ್ಪ ನಂದು ವರ್ಕ್ ನಡೀತಾ ಇದೆ, ನಾನು ನಿಮ್ಗೆ ಬಿಫೋರ್ ಮೆಸೇಜ್ ಮಾಡ್ತೀನಿ. ನೋಡಿ ನಾನು ಇದಕ್ಕಿಂತ ಮುಂಚೆ ಏನ್ ಮಾಡ್ಬೇಕಂದ್ರೆ, ಇವಾಗ 1.3 ನಲ್ಲಿ ಇರುವಂತ ಎಲ್ಲಾ ಪ್ರಾಬ್ಲಮ್ಸ್ ವಿಡಿಯೋಸ್ ರೆಡಿ ಮಾಡ್ತೀನಿ, ವಿಡಿಯೋಸ್ ಮಾಡಿ ನಾನು ಕಳಿಸ್ತೀನಿ. ಓಕೆ ಮತ್ ಏನಾದ್ರೂ ನೀವು ಡೌಟ್ಸ್ ಇದ್ರೆ ಆ ವಿಡಿಯೋ ಚೆಕ್ ಮಾಡ್ಕೋಬಹುದು ನೀವು. ಎಲ್ರು ಕೂಡ ನಾನು ಮತ್ತೆ ನಿಮ್ಗೆ ಹೇಳ್ತೀನಿ ಅವಾಗ ಎಲ್ರು ಕೂಡ ಜಾಯ್ನ್ ಆಗಿ. ಸೊ ಏನಾದ್ರೂ ಡೌಟ್ಸ್ ಇದ್ರೆ ನನ್ಗೆ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿ. ಓಕೆ ಸರ್. ಈ ಒಂದು ನನ್ನ ಮೊಬೈಲ್ ನಂಬರ್ 6363189565. ಓಕೆ ಸರ್. ಆಯ್ತು ಟೇಕ್ ಕೇರ್. ಎಲ್ಲರೂ ಕೂಡ ಎಕ್ಸಿಟ್ ಆಗಿ ನಾನು ಮತ್ತೆ ನಿಮ್ಗೆ ನೆಕ್ಸ್ಟ್ ಕ್ಲಾಸ್ ನಲ್ಲಿ ನಿಮ್ಗೆ ಹೇಳ್ತೀನಿ. ಓಕೆ ಓಕೆ ಸರ್ ಬಾಯ್. ಥ್ಯಾಂಕ್ ಯು ಸರ್.